ज्ञानशुद्धं तपःशुद्धं सर्वसिद्धं शिवप्रदं स्वयं सिद्धमहं वन्दे स्मरणीय श्रोत्रिय ब्रह्मनिष्ठ सद्गुरु चरण अरविंदगळिगे हणेमणेदु अखिलांड ब्रह्मांड कोटि नायकनाद परशिवनिगू परशिवन ಆಗಿರುವ ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಭಗವತಿಯ ರಾಜರಾಜೇಶ್ವರಿಯ ಪಾವನ ಪಾದಗಳಿಗೆ ಪಡಮಟ್ಟು ಈ ಕಾರ್ಯಕ್ರಮದ ಮೂರನೇ ದಿವಸದ ಸಾಯಂಕಾಲದ ಶಿವಾನುಭವ ಪೀಠದಲ್ಲಿ ಅಲಂಕೃತರಾಗಿ ಅಮೋಘವಾದ ದರ್ಶನ ಆಶೀರ್ವಾದಗಳಿಂದ ನಮ್ಮೆಲ್ಲರನ್ನ ಪಾವನರನ್ನಾಗಿ ಮಾಡಿದ ಮಹಾನುಭಾವರ ಚರಣಾರವಿಂದಗಳಿಗೆ ಶರಣೆಂದು ಮಾನವ ಜನ್ಮ ಅಪ್ರತಿಮ ಅಂತ ಶಾಸ್ತ್ರದಲ್ಲಿ ಹೇಳುತ್ತಾರೆ. ಜನ್ಮವನ್ನ ಪಶುಪಕ್ಷಿಗಳಂತೆ ದನಕರಗಳಂತೆ ಕಳೆದುಕೊಳ್ಳುವುದು ಹಾಳು ಮಾಡುವುದು ಮನುಷ್ಯನಿಗೆ ಉಚಿತವಲ್ಲ ಅಂತ ಎಲ್ಲ ಶರಣರು ಮಹಾನುಭಾವರು ದಾಸರು ದಾರ್ಶನಿಕರು ನಮ್ಮನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಆದರೆ ತೀರ್ಥ ಪ್ರಮಾದ ಮೋಹಮಹಿ ಮಗರಾಮ್ ಉನ್ಮತ್ತ ಭೂತಂ ಜಗತ್ ಅಹಂಕಾರ ಮಮಕಾರವೆಂಬ ಮಧ್ಯವನ್ನ ಶರಿಯನ್ನ ಸೇವಿಸಿ ಉನ್ಮತ್ತನಾಗಿರ್ತಕ್ಕಂಥ ಈ ಮನುಷ್ಯನಿಗೆ ಮಹಾನುಭಾವರ ಮಾತುಗಳು ಕೇಳುವುದಿಲ್ಲ, ಕೇಳಿದರೂ ಅದನ್ನು ಅನುಸರಿಸುವುದಿಲ್ಲ. ಜಗತ್ತಿನೊಳಗೆ ನಮ್ಗೆ ಯಾರೇ ಆಪ್ತ ಅದಾರ ಅಂದ್ರೆ ಮಹಾನುಭಾವರು ಸಂತರು ಶರಣರು ಅದಾರೆ. ಮನುಷ್ಯನ ಶಾಂತಿ ಸಮಾಧಾನ ಆನಂದವನ್ನು ಪಡೆಯಬೇಕು ಅಂದ್ರೆ ಸಂತರಿಲ್ಲದೆ ಅದು ಆನಂದ ಸಿಗಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ ಅನ್ನೋದು ನಮ್ಮನದೊಳಗೆ ಗಟ್ಟಿಯಾಗಿ ತಿಳಿದಿರಬೇಕು. ಅಂತೆಯೇ ಬಸವಣ್ಣನವರು ಕೂಡಲ ಸಂಗಮ ದೇವ ನೆಲೆಸಲಿಕ್ಕೆ ಶರಣರ ಸಂಘವೇ ಮೊದಲು ಅಂತ ಬಹಳ ಸುಂದರವಾಗಿ ಹೇಳಿದ್ದಾರೆ ಪುಣ್ಯಾತ್ಮರೇ. ಪರಮಾತ್ಮನಿಗಿಂತಲೂ ಸಂತರು ಬಹಳ ದೊಡ್ಡವರು ಅನ್ನೋದು ನಿಮ್ಮ ತಲೆಯಾಗಿರಬೇಕು, ನೂರು ಕ್ರಮವು ತಿಳ್ಕೊಂಡಿರಬೇಕು. ಕೇಳ್ತಾರೆ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಶಿವ ಅಂಡ್ ಸಂತ. ಸಂತರಿಗೂ ಶಿವನಿಗೂ ಏನು ಅಂತರ ಅಂತ ಬಹಳ ಜನ ಕೇಳ್ತಾರೆ. ಶ್ರೀಮದ್ ಭಾಗವತದಲ್ಲಿ ಬಹಳ ಸುಂದರವಾದ ಒಂದು ಮಾತು ಬರ್ತದೆ. ಭಕ್ತಿ ಅನ್ನುವಂತ ಸ್ತ್ರೀ ಜ್ಞಾನ ವೈರಾಗ್ಯ ಅನ್ನುವಂತ ತಮ್ಮೆರಡು ಮಕ್ಕಳನ್ನು ತೆಗೆದುಕೊಂಡು ಹೊಳೆದಂಡಿ ಕೂತಿರ್ತಾರೆ. ಮಕ್ಕಳು ಮುಪ್ಪಯ್ಯವ ತಾಯಿ ವಯಸ್ಸಿನಕ್ಕೆ ಅದಾಳ. ತಾಯಿಯ ವಯಸ್ಸು ಇಪ್ಪತ್ತಿಪ್ಪತ್ತೈದು, ಮಕ್ಕಳ ವಯಸ್ಸು 70.
ಆಶ್ಚರ್ಯವನ್ನು ಜಗತ್ತಿನಲ್ಲಿ ಯಾರೂ ನೋಡಲಿಕ್ಕಿಲ್ಲ. ಎಲ್ಲಾ ತಾಯಿ ತಂದೆಗಳು ಪರಮಾತ್ಮನಲ್ಲಿ ಸದ್ಗುರುವಿನಲ್ಲಿ ಬೇಡ್ಕೋತಾರೆ, ಹೇ ಪರಮಾತ್ಮ ಹೇ ಭಗವಂತ ಮಕ್ಕಳ ಮುಂದೆ ನಮ್ಮ ಕಣ್ಣು ಮುಚ್ಚಲಿ, ನಮ್ಮ ಮುಂದೆ ನಮ್ಮ ಮಕ್ಕಳ ಕಣ್ಣು ಮುಚ್ಚಬಾರದು, ಮರಣ ಆಗಬಾರದು. ನಮ್ಮೆಲ್ಲರ ಇಚ್ಛೆ ಇರ್ತದೆ ತಾಯಿ ವಯಸ್ಸಿನವಳಾಗಿ ಮಕ್ಕಳು ಮುಪ್ಪಾಗಿ ಈ ಲೋಕ ನಿಂದಿಗೆ ಗುರಿಯಾಗಿರ್ತಕ್ಕಂತ ಭಕ್ತಿ ದೇವಿ ಅಳತಾ ಕೂತಿರ್ತಾಳೆ. ನನ್ನ ಈ ವೈಪರೀತ್ಯವನ್ನ ಯಾರು ಹೋಗಲಾಡಿಸಿ, ಯಾರು ನನ್ನ ದುಃಖವನ್ನು ಯಾರು ಕಾದಾರು ಅಂತ ಭಾರತ ದೇಶದ ತಿರುಗಾಡ್ತಾ ಇರ್ತಾಳೆ. ತಿರುಗಾಡ್ತಾ ಒಂದು ನದಿ ದಂಡೆ ಕೂತಾಗ ಒಬ್ಬರು ಮಹಾತ್ಮರು ಬರ್ತಾರೆ, ಅವರ ಹೆಸರು ನಾರದ. ಪರಮಾತ್ಮನ ಅತ್ಯಂತ ಪ್ರಿಯ ಭಕ್ತ ಸನಾತನ ಕೈಯಲ್ಲಿ ವೀಣೆಯನ್ನು ಹಿಡಿದುಕೊಂಡು ತಾಳವನ್ನು ವಾರಿಸ್ತಾ ನಾರಾಯಣ ನಾರಾಯಣ ಅಂತ ಸದಾ ಸ್ಮರಣ ಮಾಡತಕ್ಕಂತ ಅತ್ಯಂತ ಭಕ್ತಿ ಸ್ವರೂಪ. ಅಲ್ಲಿ ಬರ್ತಾರೆ, ನದಿ ದಂಡಿಗೆ ಬಂದು ನೋಡ್ತಾರೆ, ಬಹಳ ಆಶ್ಚರ್ಯ ಅನಿಸ್ತಾರೆ. ಅಮ್ಮ ಕಷ್ಟಂ, ಇವ್ರು ಯಾರು, ನೀ ಯಾರು? ಮಹಾತ್ಮರನ್ನ ನಾರದರನ್ನು ನೋಡಿ ಬಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸ್ವಾಮಿ ನನಗೆ ಹೇಳಲಿಕ್ಕೆ ನಾಚಿಕೆ ಬರುತ್ತದೆ, 75 ವರ್ಷದ ಈ ಗಂಡಸು ಮಕ್ಕಳು, 25 ವರ್ಷದ ನಾ ಹೆಣ್ಮಗಳು, ಇವರು ನನ್ನ ಮಕ್ಕಳು ಅಂತ ಅನ್ನಲಿಕ್ಕೆ ನನಗೆ ನಾಚಿಕೆ ಬರ್ತದೆ. ಎಲ್ಲೆಲ್ಲಿ ತಿರುಗಾಡಿದೆ, ಅನಂತ ಜನರಿಗೆ ಶರಣ ಹೋದೆ, ಪರಂತು ನಿನ್ನ ಈ ದುಃಖ ಈ ಪರಿತಾಪವನ್ನು ಯಾರೂ ಕಳೆದಿಲ್ಲ. ಹೇ ಸಂತ, ಹೇ ಮಹಾಂತ, ಇವತ್ತು ನಂದೇನೋ ಭಾಗ್ಯ ತೆರೆದಂಗೆ ಕಾಣ್ತದೆ. ನೀವೇ ಮನುಷ್ಯನಿಗೆ ಹೊಳೆಯೇ ಹರಿದು ಅವನ ಹಂಚಾಕೆ ಬಂದ್ರೆ ಎಷ್ಟು ಆನಂದ ಆಗ್ತದನೋ, ಹೊಳೆಯೇ ಹರಿದು ಬಂದ್ರೆ ಎಷ್ಟು ಆನಂದ ಆಗ್ತದನೋ, ಅಷ್ಟು ಆನಂದ ಇವತ್ತು ನನಗೆ ಆಗ್ಯದ. ಭಗವತ್ ಭಕ್ತ ಆಗಿರ್ತಕ್ಕಂಥವ್ರು ನೀವು ಬಂದೀರಿ, ನಾ ತಿಳ್ಕೊತೀನಿ. ಇವತ್ತು ನನ್ನ ಸಮಸ್ತ ಸಮಸ್ಯೆಗಳು, ನನ್ನ ಸಮಸ್ತ ದುಃಖಗಳು ಇವತ್ತು ಪರಿಹಾರ ಆಗ್ತವತ್ ನನಗೆ ನಿಶ್ಚಯ ಆಗ್ಯದ. ನಾನು ಪಕ್ಕಾ ತಿಳ್ಕೊಂಡೀನಿ, ನೀವು ದೇವರಿಗಿಂತ ದೊಡ್ಡವರು. ದೇವರಲ್ಲಿ ಪಕ್ಷಪಾತ ಇರುತ್ತದೆ, ಸಂತರಲ್ಲಿ ಪಕ್ಷಪಾತ ಇರುವುದಿಲ್ಲ. ಪರಮಾತ್ಮರಿಗೆ ಪರಮಾತ್ಮ ದುಃಖವನ್ನು ಕೊಡ್ತಾನೆ, ಪುಣ್ಯಾತ್ಮರಿಗೆ ಸುಖವನ್ನು ಕೊಡ್ತಾನೆ, ದುಷ್ಟರ ಸಂಹಾರ ಮಾಡ್ತಾನೆ, ಶಿಷ್ಟರ ಪರಿಪಾಲನೆ ಮಾಡ್ತಾನೆ. ಆದ್ರೆ ಸಂತರು ಹಾಗಲ್ಲ. ಭೂತಾನಾಂ ದೇವಚರಿತನ್ ದುಃಖಾಯಿತ ಸುಖಾಯಿತ ಸುಖ ಏವಹಿ ಸಾಧೂನಾಂ ಸ್ವಾದೃಶಾಂ ಅಚ್ಯುತಾಶ್ರಮನಾಂ. ಭಕ್ತಿ ಈ ಮಾತನ್ನ ಹೇಳ್ತಾರೆ. ಅವರು ಕೇಳ್ತಾರಮ್ಮ ನೀ ಯಾರು? ನನ್ನ ಹೆಸರು ಭಕ್ತಿ. ನೀ ಅವರೇ ಹುಟ್ಟಿರಿ, ಇಲ್ಲಕ್ಕೆ ಬಂದಿರಿ ಅಂತ ಕೇಳಿದಾಗ ಹೇಳ್ತಾಳಕ್ಕೆ, ಉತ್ಪನ್ನ ದ್ರವಿಡೇ ದೇಶ ಉರ್ಜುನ್ ಕರ್ನಾಟಕ ಜೊತೆ ಕ್ವಚಿತ್ ಕ್ವಚಿತ್ ಮಹಾರಾಷ್ಟ್ರ ಗುರ್ಜರಿ ಜೀವಂತಾಂಗತ. ಸ್ವಾಮಿ ನಾನು ಭಕ್ತಿ ಇದ್ದೀನಿ, ನಾನು ಹುಟ್ಟೀನಿ ಎಲ್ಲಿ ಅಂದ್ರೆ ಮದ್ರಾಸರು ತಮಿಳುನಾಡು ದ್ರವಿಡ ದೇಶದಲ್ಲಿ ಹುಟ್ಟೀನಿ. ನೀವು ಆಳವಾರ ನಾಯನಾರು ಅಂತ ಬಹಳ ದೊಡ್ಡ ಭಕ್ತಿ ಸಂಪ್ರದಾಯ ಅದಾವ ಇಲ್ಲಿ ತಮಿಳು ದೇಶದವರು. ಪೆರಿಯ ಪುರಾಣಂ ಅಂತ ಬರೆದಾರೆ ಬಹಳ ದೊಡ್ಡ ಸಿದ್ಧಾರೂಢ ಸ್ವಾಮಿಗಳು. ಆ ಮಧುರಾ ಮೀನಾಕ್ಷಿಯೊಳಗೆ ಈ ಪೆರಿಯ ಪುರಾಣ ಕೇಳಾಕ 6 ವರ್ಷ ಅಲ್ಲೇ ಇದ್ರು. ಅಂತ 1 ವರ್ಷ ಅಲ್ಲ 6 ವರ್ಷ. ನೀವು ನಾಳೆ ಬಿಟ್ಟು ನಾಡಿ ಹೋಗ್ತೀರಿ ಗ್ಯಾರಂಟಿ ಅಲ್ಲ. 6 ವರ್ಷ ಅಲ್ಲ, 6 ದಿನ ಇರಂಗಿಲ್ಲ. ಸಿದ್ಧಾರೂಢ 6 ವರ್ಷ ಆ ಪೆರಿಯ ಪುರಾಣ ಮುಗಿಯ ತನಕ ಮದ್ರಾಸದಾಗ ಮಧುರ ಮೀನಾಕ್ಷಿಯೊಳಗೆ ಇದ್ರು. ಭಕ್ತಿ ಅಪಾರ ಜನ್ಮಭೂಮಿ ತಮಿಳುನಾಡು, ಆಳವಾರ ನಾಯನಾರ ಅನ್ನತಕ್ಕಂಥ ವೈಷ್ಣವ ಶೈವ ಸಂಪ್ರದಾಯವನ್ನ
ಅಲ್ಲಿ ಹಾಡಿ ಹೊಗಳಿರತಕ್ಕಂಥ ನಾಡು ಅದು. ಸ್ವಾಮಿ, ನಾನು ತಮಿಳುನಾಡಲ್ಲಿ ದ್ರವಿಡ ದೇಶದಲ್ಲಿ ಹುಟ್ಟೀನಿ, ಪರಂತು ನಾನು ದೊಡ್ಡಕ್ಕಾಗಿನ ಕರ್ನಾಟಕ ಅಂತ ದಾಸರು ಎಂಥ ಏನಪ್ಪ ಅಂತ ಕೇಳಿದ್ರೆ ಶರಣರು ಇವೆಲ್ಲ ದಾಸರು ಪುರಾತನ ಚರಿತ್ರೆಯನ್ನು ನೋಡಿ ಹಾಡಿದವರು. ನಾನು ಕರ್ನಾಟಕದ ಬಂದು ನನ್ನ ಭಕ್ತಿ ನಾನು ವಯಸ್ಸಿನವಳಾದೆ, ನಾನು ಬೆಳೆದು ದೊಡ್ಡಕ್ಕೆ ಆದೆ, ಮಹಾರಾಷ್ಟ್ರ ಕೊಚ್ಚಿತ್ತು ಕೊಚ್ಚಿತ್ತು, ಎಂದು ಗುಜರಾತ್ ಬಂದೆ. ನಾ ಮುದುಕಿಯಾಗಿನಿ, ಮಕ್ಕಳು ಹರಿದವರು ಆಗಬೇಕಾಗಿತ್ತು. ಹಳ್ಳಿ ನಾ ಏನಾಗಿದೆ ಅಂತ ಕೇಳಿದ್ರೆ, ನಾನು ಹರಿದಕ್ಕಾಗಿನಿ, ಮಕ್ಕಳು ಮುದುಕಾಗಿವೆ, ನನಗೆ ನಾಚಿಕೆ ಬಂದರೆ ಇದನ್ನ ಪರಿಹಾರ ಮಾಡತಕ್ಕಂಥವರು ಪರಮಾತ್ಮನಿಗೆ ಆಗುವುದಿಲ್ಲ, ಸಂತರೇ ಮಾಡ್ತಾರೆ. ದೇವರೇ ಮಾಡ್ತಾನೆ, ದುಃಖಾಯಿತು ಸುಖಾಯಿತು ದೇವಾನಾಮ ಚರಿತನ. ಪರಮಾತ್ಮ ಪಾಪಿಗಳಿಗೆ ದುಃಖ ಕೊಡ್ತಾನೆ. ಗೌರವಾದಿಗಳ ಸಂಹಾರ ಮಾಡಿದ, ಪಾಂಡವರಿಗೆ ರಕ್ಷಣೆ ಮಾಡಿದ, ರಾವಣನ ಕೊಂದ, ರಾಮನ ಪಾರ್ಟಿ ಕೇಳಿದ, ವಿಭೀಷಣನ ಉದ್ಧಾರ ಮಾಡಿದ, ಇದು ಪರಮಾತ್ಮನ ಕೆಲಸದ. ಆದ ಸುಖ ಏವ ಹಿಸಾಗುವ ದ್ವಾದೃಶ ಅಚ್ಯುತಾತ್ಮರ. ನೀವು ಸಂತರು ಎಲ್ಲರಿಗೂ ಸಮಾನ ಇದ್ದೀರಿ, ಪ್ರಕೃತಿ ಇದ್ದಂಗಿದ್ದೀರಿ. ಸೂರ್ಯ ಪಾಪಿಗಳಿಗೂ ಅಷ್ಟೇ, ಪುಣ್ಯಾತ್ಮರಿಗೆ ಅಷ್ಟೇ, ಗಾಳಿ ಪಾಪಿಗಳಿಗೆ ಅಷ್ಟೇ, ಪುಣ್ಯಾತ್ಮರಿಗೆ ಅಷ್ಟೇ. ನೀರ ಅವರಿಗೆ ನಿಮಗೆ ಒಂದೇ ಕೂಡಿ ಮಳೆ ಬೀಳುತ್ತದೆ, ಪುಣ್ಯಾತ್ಮರ ಮನೆ ಮೇಲೆ ಮಳೆ ಬೀಳಂಗಿಲ್ಲ, ಎಲ್ಲರ ಮೇಲೆ ಮಳೆ ಬೀಳುತ್ತದೆ. ಇದು ಪರಮಾತ್ಮನ ಸ್ವಭಾವ ಅದ. ಸಂತರು ಗಾಳಿಗಿದ್ದಂಗೆ, ಸಂತರು ಮಳೆ ಇದ್ದಂಗೆ, ಸಂತರು ಸೂರ್ಯ ಇದ್ದಂಗೆ, ಎಲ್ಲರ ಮೇಲೆ ದಯ. ಭಯೋತ್ಪನಕ್ಕಿಂತ ಶ್ರೇಷ್ಠ. ಅದಕ್ಕೆ ಮಹಾನುಭಾವರು ಹೇಳಿದರು, ಹರಿ ಪ್ರಾಪ್ತಿ ಶ್ರೀ ಉಪಾಯ ಧರಾವೆ ಸಂತಾಂಚಿ ಉಪಾಯ ಸೇನೆ ಸಾಧಿಸಿ ಸಾಧನೆ ತುಟಿ ಭವಾಚೆ ಬಂಧನೆ. ತಮ್ಮ ನಿನಗೆ ಶಾಂತಿ ಸುಖ ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಧರಾವೆ ಅವರು ಕಾಲು ಹಿಡಿಬೇಕು. ಯಾರು ಹೆಣ್ತೀವಲ್ಲ, ಧರಾವೆ ಬೈಕೋಚೆಪ್ಪ ಎಂದಿಲ್ಲ, ಧರಾವೆ ಸಂತಾಚೆ ಪಾಯ. ಸಂತರು ಕಾಲು ಹಿಡಿ, ಸಂತ ಸಂತತೋ ಸವಣತೋ ಸಂತತೋ ದೇವ ದೇವತೋ ಸಂತ. ಸಂತ ಅಂದ್ರೆ ದೇವರು, ದೇವರಂದ್ರೆ ಸಂತ. ಶ್ರೀಮದ್ ಭಾಗವತ ಪರಮಾತ್ಮ ಅಂತಾನೆ, ಸದ್ಗುರು ಮಾಂ ವಿಜಯಾನಿ ಆತ ನಾವ ಮನ್ನೆಯಿತು ಕರೆಯುತ್ತ. ಉದ್ಧವ, ಸಂತರು ನನ್ನ ಸ್ವರೂಪ ಅಂತ ಹೇಳ್ಕೋ, ಅಲ್ಲ ನಾನೇ ಅಂತೇಳ್ಕೋ. ಮಾಂ ವಿಜಯಾನಿ ಆತ ನಾನೇ ಅಂತೇಳ್ಕೋ. ಪುಣ್ಯಾತ್ಮರೇ, ದೇವರಿಂದ ಆದಂತ ಆ ಕೃತ್ಯವನ್ನ ನಾರದರ ಉಪದೇಶದಿಂದ ಶ್ರೀಮದ್ ಭಾಗವತವನ್ನು ಕೇಳಿ ನಿನ್ನ ಜೀವನವನ್ನು ಉದ್ಧಾರ ಮಾಡುವಂತ. ಏನಪ್ಪ ಅಂದ್ರೆ ಶಾಸ್ತ್ರದಲ್ಲಿ ಶ್ರೀಮದ್ ಭಾಗವತ ಮಹಾತ್ಮೆಯೊಳಗೆ ಬರ್ತದೆ. ಮತ್ತೆ ಮೊದಲೇ ಪಾಪಿಷ್ಟನಾಗಿರ್ತಕ್ಕಂಥ ಎಂಥ ಗೋಕರ್ಣನ ಮಗನಿಗೆ ಆ ಭಾಗವತವನ್ನು ಶ್ರವಣ ಮಾಡಿಸಿ ಪುಣ್ಯದಿಂದ ಅವನಿಗೆ ಭೂತ ಪ್ರೀತ ಯೋನಿಯಿಂದ ಮುಕ್ತನಾದ ಅಂತ ಶ್ರೀಮದ್ ಭಾಗವತದಲ್ಲಿ ಬರ್ತದೆ. ಅದಕ್ಕೆ ಜಗತ್ತಿನೊಳಗೆ ಹೇಳಿದರು, ಮನುಷ್ಯ ಸುಧಾರಿಸಬೇಕು ಅಂದ್ರೆ ನಾ ಮನೆ ಮೇಲೆ ಅಂತಿರ್ತೀನಿ. ನೀವು ಮನುಷ್ಯ ಮ್ಯಾನ್ ಇಸ್ ಎ ಸೋಷಿಯಲ್ ಅನಿಮಲ್, ಮನುಷ್ಯ ಸಾಮಾಜಿಕ ಪ್ರಾಣಿ ಅದಾನೆ. ಸಮಾಜದಾಗ ಇರ್ತಾನೆ, ಸಮಾಜದಾಗೆ ಹುಟ್ಟಾನೆ, ಸಮಾಜದಾಗೆ ಬರುತ್ತಾನೆ. ಸತ್ತ ಮೇಲೆ ನಾಲ್ಕು ಮಂದಿ ಸಮಾಜನೇ ಹೆಣ ಎತ್ಕೊಂಡು ಹೋಯ್ತು. ನಮಗೆ ಯಾರು ಜರುತ್ತಿಲ್ಲ ಕಡೆ ಹೆಣ ಎತ್ತ ಕಡೆ ಯಾರು ಬೇಕಲ್ಲ. ಮನುಷ್ಯ ಸಮಾಜದೊಳಗೆ ಬರುತ್ತಾನೆ, ಸಮಾಜ ಜೀವಿ ಅದಾನೆ. ಅದಕ್ಕೆ ಸೋಷಿಯಲ್ ಅಂದ್ರೆ ರೇಷನಲ್ ಅನಿಮಲ್. ಮನುಷ್ಯ ಏನಪ್ಪ ಅಂದ್ರೆ ಸಾಮಾಜಿಕ ಪ್ರಾಣಿಯಾಗಿರುವ ಸಂಘ ಜೀವಿಯಾಗಿರುವುದರಿಂದ ಜಗತ್ತಿನ ಎಲ್ಲಾ ಪ್ರಾಣಿ ಸಂಘದೊಳಗಿರ್ತಾವ್ರಿ ನೋಡಿ. ಇರು ಅಂತಂದ್ರೆ ಸಾಲಾಗಿ ಹೋಗ್ತಾವು, ಅವ್ರೊಂದು ಗುಂಪಿ ಮ್ಯಾಲೆ ಹಕ್ಕಿ ಹಾರದ್ರ ಸಾಲಾಗಿ ಹಾರ್ತಾವ, ಹಕ್ಕಿ ಸಾಲಾಗಿ ಹಾರ್ತಾವ, ಚಿಗುರಿ ಹೋಗ್ತಾವ, ಎಳ್ಳು ಹೊತ್ತೇ ಇರ್ತಾವ. ಕೆಲವೊಂದು
ಅಂತ ಮೊದಲ್ಮತ್ತವಾಗಿರ್ತಕ್ಕಂಥ ಆಮೆ ಮೊದಲ್ಮತ್ತಾಗಿರ್ತಕ್ಕಂಥ ಶಿವ ಇವು ಇಷ್ಟೇ ಒಂಟಿ ತಿರುಗುತ್ತಾ ಇವಿನ ಹುಡುಕಿ ಯಾವ ಒಂಟಿ ಜೀವನವನ್ನು ಮಾಡುವುದಿಲ್ಲ ಸಂಘದಲ್ಲಿ ಸಮೂಹದಲ್ಲಿ ಅವು ಇರ್ತಾವ ಅದಕ್ಕೆ ಮನುಷ್ಯ ಅವರು ಕೂಡ ಸಮಾಜದಲ್ಲಿ ವಾಸ್ತವವಾಗಿರ್ತಕ್ಕಂಥ ಕಾರಣದಿಂದ ಅನಂತ ಜನರ ಸಂಘ ಸಾಂಗತ್ಯಗಳು ಸಂಬಂಧಗಳು ಬಹಳ ಜರೂರಿ ಅದಾವ ಯಾರ್ಯಾರಿಗೆ ಏನೇನು ಸಂಘ ಬೇಕು ಅದು ಮಾಡಬೇಕು ಅದಕ್ಕೆ ನಿಮ್ಮ ಕಾಲೇಜಿಗೆ ಹೋದ್ರೆ ಏನ್ ಮಾಡ್ತಾರೆ ರೂಮೆಂಟು ಕ್ಲಾಸ್ಮೆಂಟು ಯಾರಿರ್ತಾರೆ ಅವರೇ ಇರ್ತಾರೆ ಇಂಜಿನಿಯರ್ ಇಂಜಿನಿಯರ್ ರೂಮೆಂಟು ಇಂಜಿನಿಯರ್ಗೆ ಡಾಕ್ಟರ್ಗೆ ಕೂಡ ಕೊಡ್ಸಂಗಿಲ್ಲ ಪಿ ಯು ಸಿ ಅವ ಆಡ್ಸೋದ ಕೂಡ ಇರಕ್ಕೆ ಬರಂಗಿಲ್ಲ ಸ್ಯಾನ್ ಸ್ಯಾನಿಟರ್ ಇರಬೇಕು ಆಡ್ಸೋದು ಇರಬೇಕು ಕಾಮರ್ಸ್ ಕಾಮರ್ಸ್ ಅವರು ಇದ್ರು ಅಂದ್ರೆ ಅವನ ಪ್ರಗತಿ ಆಗ್ತದೆ ಇಲ್ಲಾಂದ್ರೆ ಅದು ಗತಿ ಆಗ್ತದೆ ಹೇಳಾಗ್ತಾನ ಯಾಕೆ ಯಾವಾಗಲೂ ಮನುಷ್ಯ ಸಂಘಿಲ್ಲ ಇರಕ್ಕೆ ಬರಂಗಿಲ್ಲ ಆದ್ರೆ ಸಂಘವನ್ನ ಸಂಬಂಧವನ್ನ ಬಹಳ ವಿಚಾರ ಮಾಡಬೇಕು ವೆಚ್ಚ ಬಂಧಕ್ಕಿಂತಲೂ ಸಂಬಂಧ ಬಹಳ ಕೆಟ್ಟ ಬಂಧ ಅಂದ್ರೇನು ತನ್ನ ತಾ ಮರೆತಿರುವುದು ಪರಮಾತ್ಮನ ಮರೆತಿರುವುದಕ್ಕೆ ಬಂಧ ಅಂತ ಅಂದ್ರೆ ಹೇಳಿದ್ರು ಶಾಸ್ತ್ರ ಶರಣರು ಹೇಳಿದರು ನೀವು ಯಾಕೆ ಬಂದವ ನೀವು ಯಾಕೆ ಬಂದು ಭವಬಂಧನ ಭವಪಾಶ ಬಂದ ಕಾರಣವಿದೇನಯ್ಯ ಹಿಂದನ ಜನ್ಮದಲ್ಲಿ ಲಿಂಗವ ಮರೆದನಾಗಿ ಜಂಗಮವ ಜರಿದನಾಗಿ ಶರಣ ಹೇಳಿದರು ಮರೆತಿದ್ದಕ್ಕೆ ಜರಿತಿದ್ದಕ್ಕೆ ಈ ಬಂಧನ ಬಂದ ಲಕ್ಷ ಮನುಷ್ಯನ ಜೀವನದಲ್ಲಿ ಸಂಬಂಧ ಅಧೋಗತಿ ಸಂಬಂಧ ಅವನ ಪ್ರಗತಿಗೆ ಕಾರಣವಾಗಿರುವುದರಿಂದ ಎಂಥವರ ಸಂಬಂಧ ಮಾಡಿದರೆ ಮನುಷ್ಯ ಅಧೋಗತಿಗೆ ಹೋಗ್ತಾನೆ ಎಂಥವರ ಸಂಬಂಧ ಮಾಡಿದರೆ ಮನುಷ್ಯನಿಪ್ಪ ಪ್ರಗತಿಗೆ ಕಾರಣ ಆಗ್ತದೆ ಅನ್ನೋದು ಮನುಷ್ಯ ಸ್ವಂತ ವಿಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅದಕ್ಕೆ ಯಾರ್ಯಾರ ಸಂಘ ಏನು ಮಾಡೋದಿಲ್ಲ ಭಯ್ಯ ಅಂತ ಕನ್ನಡ ಯಾರ್ಯಾರ ಸಂಘ ಮಾಡಿದ್ರೆ ಏನೇನಾಗ್ತದ ಅಂತ ಹಿಂದಿಯೊಳಗ ಬಂದು ಬಹಳ ಚಂದ ಹೇಳ ಮನುಷ್ಯನಿಗೆ ಜ್ಞಾನ ಬೇಕಾಗಿತ್ತು ಜ್ಞಾನ ಪಡ್ಕೋಬೇಕಾಗಿತ್ತು ಅಂದ್ರೆ ಎಲ್ಲಿಗೆ ಹೋಗ್ಬೇಕ್ರಿ ಎಲ್ಲಿಗೆ ಹೋಗ್ಬೇಕು ಇಂಜಿನಿಯರ್ ಆಗ್ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ಇಂಜಿನಿಯರ್ ಅಲ್ಲಿಗೆ ಹೋಗ್ಬೇಕು ಡಾಕ್ಟರ್ ಎಲ್ಲಿಗೆ ಹೋಗ್ಬೇಕು ಮೆಡಿಕಲ್ಗೆ ಹೋಗ್ಬೇಕು MBBS ಓದ್ಬೇಕು ಅಲ್ಲಿ ಹೋದ್ರೆ ಸಿಗ್ತಾರೆ ಸಿಗಂಗಿಲ್ಲ ಮನುಷ್ಯನಿಗೆ ಜ್ಞಾನಿ ಆಗ್ತಾದ್ರೆ ಯಾರು ಸಂಘ ಮಾಡಬೇಕು ತಪಸ್ವಿ ಆಗ್ಬೇಕಾದ್ರೆ ಯಾರು ಸಂಘ ಮಾಡಬೇಕು ಶಾಸ್ತ್ರ ಹೇಳ್ತಾರೆ ಅವರು ನಿಮಗೆ ಮೋಹ ಹೆಚ್ಚಾಗಬೇಕಾದ್ರೆ ಯಾರು ಸಂಘ ಮಾಡಬೇಕು ನಿಮಗೆ ಲೋಭ ಹೆಚ್ಚಾಗಬೇಕಾದ್ರೆ ಯಾರು ಸಂಘ ಮಾಡಬೇಕು ನಿಮಗೆ ಕ್ರೂರ್ ಹೆಚ್ಚಾಗಬೇಕಾದ್ರೆ ಯಾರ್ಯಾರ ಸಂಘ ಮಾಡಿದ್ರೆ ನೀವು ಬೆಳಿತೇವೆ ಅಂತ ಹಿಂದೆ ಬಹಳ ಸಂಜೆ ಇದೆ ಜ್ಞಾನ ಬಡೆ ಗುಣವಾನಕ್ಕೆ ಸಂಗತಿ ಧ್ಯಾನ ಬಡೆ ತಪಸ್ವಿಕೆ ಸಂಗತ ಕೀನೆ ಮನುಷ್ಯನಿಗೆ ಜ್ಞಾನ ಬೇಕಾಗಿತ್ತು ಅಂತ ಎಲ್ಲಿ ಹೇಳಬೇಕು ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಸೌರಮೇವಾದಿ ಗಚ್ಚೆ ಏನು ಹೇಳ್ತು ಶ್ರೋತ್ರಿಯ ಸಮಸ್ತ ಶಾಸ್ತ್ರಗಳ ಜ್ಞಾನದಿಂದ ಕೂಡಿಕೊಂಡು ಆತ್ಮ ನಿಷ್ಠೆ ಪರಮಾತ್ಮ ನಿಷ್ಠೆ ಇದ್ದವರ ಸಂಗತಿ ಮಾಡಿದರೆ ನಿನಗೆ ಅಹಂ ಬ್ರಹ್ಮಾಸ್ಮಿ ಅನ್ನತಕ್ಕಂಥ ಜ್ಞಾನ ಬಡೆ ಗುಣವಾನಕ್ಕೆ ಸಂಗತಿ ದುರ್ಗುಣಿಗಳ ದುರ್ಜನ ಸಂಘ ಮಾಡಬಾರ್ದು ಜ್ಞಾನಿಗಳ ಸಂಘ ಮಾಡಿದ್ರಿ ಅಂತ ಕೇಳಿದ್ರೆ ಮನುಷ್ಯನಿಗೆ ಜ್ಞಾನ ಆಗುತ್ತದೆ ಧ್ಯಾನ ಬಡೆ ತಪಸ್ಸಿಕ್ಕಿ ಸಂಗತಕ್ಕೇನೆ ಮನುಷ್ಯನಿಗೆ ಧ್ಯಾನ ಹಚ್ಚಬೇಕಾಗಿತ್ತು ಅಂದ್ರೆ ಯಾರು ಸಂಘ ಮಾಡ್ಬೇಕ್ರಿ ತಪಸ್ವಿಗಳ ಸಂಘ ಯೋಗಿಗಳ ಸಂಘ ಅಂಥವ್ರ ಸಂಘ ಮಾಡಿದ್ರೆ ಹೌ ಟು ಮೆಡಿಟೇಟ್ ಹೆಂಗ ಧ್ಯಾನ ಮಾಡಬೇಕು ಅನ್ನೋದು ರೀತಿಯನ್ನ ಲಕ್ಷ್ಯವನ್ನ ಗುರಿಯನ್ನು ನಾವು ಹೇಳ್ತಾರೆ ಅಲ್ಲಿ ದೃಷ್ಟಿಯನ್ನು ಅಥವಾ ಮನವನ್ನು ಇಟ್ಟು ನಾವು ಏಕಾಗ್ರವನ್ನು ಸಾಧಿಸಲಿಕ್ಕೆ ಬರ್ತೇವೆ ತಪಸ್ವಿಗಳ ಸಂಗತಿ ಏನಪ್ಪಾ ಅಂದ್ರೆ ಧ್ಯಾನ ಹತ್ತಬೇಕಾದ್ರೆ ತಪಸ್ವಿಗಳ ಸಂಗತಿ ಮಾಡಬೇಕು ಏಕಾಂತದವರೆಗಿದ್ದರೆ ತಪಸ್ಸು ಆಗುವುದಿಲ್ಲ ತಪಸ್ಸು ಆಗುವುದಿಲ್ಲ ಯಾರು ಸಂಘ ಮಾಡಬೇಕು ತಪಸ್ಸಿ ಧ್ಯಾನ ಬಡೆ ತಪಸ್ಸಿ ಸಂಗತಕ್ಕೆ ಮೋಹ ಬಡೆ ಪರಿವಾರಕ್ಕೆ ಸಂಗತ ನಮಗೆ ನಂದು ನಾನು ನಾನು ನಂದು ಅಂತ ನಿಮಗೆ ಅಭಿಮಾನ ಅಹಂಕಾರ ಮಮಕಾರ ಬೆಳಿಬೇಕಾಗಿತ್ತು ಅಂದ್ರೆ ಒಂದಾರಿ ಹಂಚಿ ಮಾಡ್ಕೊರಿ ಮನೆ ಮೇಲೆ ಮಾಡೇ ಕಟ್ರಿ ಮರ ಭಾಗಿಗಳ ಧಂಧೆ ಮಾಡ್ರಿ ನೀವು ತಾನೇ ಬೆಳಿ ಲಾಭಾತ್ ಲೋಕ ಪ್ರವರ್ಧತೆ ಅದ ಶಾಸ್ತ್ರದ ಮನುಷ್ಯನಿಗೆ ಸಾಮಾನ್ಯ ಗೋಳೆ ಆಗ ಅಂದ್ರೆ ಅದ ನೇಮ್ ಅದ ರೀ ಮೊದಲೇ
ಮಮತ್ವ ಬೆಳೀತಾರೆ, ಆಮೇಲೆ ಅದ್ಮೇಲೆ ಅಹಮದ್ ಅಧಿಕಾರಿ ಬೆಳೆಸ್ತಾರೆ. ನೋಡಿ ಹೆಂಗವೆ, ಹ್ಯಾಂಗ ಬಾ ಹುಡುಗಿ ಚಂದ ಕಾಣುತ್ತೋ ಅಂತಂದ್ರೆ ಮೊದಲೇ ಗಟ್ಟಿ ಮಾಡ್ತಾನೆ, ಗಟ್ಟಿ ಮಾಡಿ ಮದಿ ಮಾಡ್ಕೊಳ್ತಾನೆ. ಮದುವೆ ಅಬ್ಬ ಅಂತಾನೆ, ಸೀರೆ ಮಾಯ ವಾಯ್ಪ್ ಅಂತ ನಾನು ಹೆಣಕ್ಕೆ ಅಂತ ಮಮಕಾರ ಚಾಲು ಆಯ್ತು. ಯಾರು ಏನು ಮಾಡಲಿ, ಕಲ್ಲಿ ಕಣ್ಣು ಕಿತ್ತೀನಿ ಅಂತಾನೆ. ನನ್ನ ಹೆಣತಿ ನನ್ನ ಮನಿ ನಾ ಮಾಲಕ. ಮನುಷ್ಯನ ಮೋವೃದ್ಧಿ ಆಗಬೇಕಾಗಿತ್ತು, ಆಸಕ್ತಿ ಬೆಳಿಬೇಕಾಗಿತ್ತು, ಪ್ರಪಂಚ ಸಿಗಬೇಕಾಗಿತ್ತು ಅಂದ್ರೆ ಸಂಸಾರ ಗೋಳೆ ಮಾಡಿ ಪರಿವಾರ ಅಂದ್ರೆ ಪರಿವಾರ ಹೆಣತಿನೇ ಅಲ್ಲ, ರೊಕ್ಕ ರೂಪಾಯಿ ಇವೆಲ್ಲ ಮನೆಗೆ ನೀವು ಹೊಲ ಮಾಡಿದೆ ಅಂದ್ರೆ ಅದು ಹೆಚ್ಚಪ್ಪ ಆಸಕ್ತಿ ಹೆಚ್ಚಕ್ಕ. ನಾನು ನಿಮ್ಮ ಎರಡು ಎಕರೆ ಹೊಲ ಇತ್ತು, ನಿಮ್ದು ನಾಲ್ಕು ಎಕರೆ ಹೊಲ ಇತ್ತು, ಮಗ್ಗಲಕ್ಕೊಂದು ಎರಡು ಎಕರೆ ಹೊಲ ಇತ್ತು, ಹೌದಲ್ ಅಕಸ್ಮಾತ್ ದನ ಮೇಸಾಕೊಳ್ರೆ ಕುರಿ ಮೇಸಾಕೊಳ್ರೆ ಏನ್ ಮಾಡ್ತಿದ್ರಿ, ಆ ದನ ಕೇಳಿ ಬಿಡ್ತಿದ್ರಿ ನಿಮ್ಮ ಹೊಲದಾಗ ಎಲ್ಲಿ ಬಿಡ್ತೀರಿ, ಮಂದಿ ಹೊಲದಾಗ ಹುಲ್ಲು ತಿನ್ಬೇಕು, ಮಂದಿ ಹಾಲು ಹಿಡ್ಬೇಕು ನಮ್ಗೆ, ಹುಲ್ಲಾ ಮಂದಿ ಹಾಲ ನಮ್ಮ. ಅಕಸ್ಮಾತ್ ಆ ಮನುಷ್ಯ ಏನಪ್ಪ ಅಂತ ಕೇಳಿದ್ರೆ ನಿಮ್ಮ ಹೊಲದಾಗ ಬಂದ ಅಂತ ಕೇಳಿದ್ರೆ ಜಗಳ ತೆಗಿತೀರಿ, ಆ ಹೊಲ ಏನೇ ಕಾಯಿಲೆ ಅಂತೀರಿ. ಮುನ್ನ ಮಗ್ಗಲು ಹೊತ್ತು ಮನುಷ್ಯ ಬಡತನ ಬಂತು, ತ್ರಾಸು ಬಂತು, ಮಾರ ಕತ್ತ, ಅದನ್ನು ಹೊಲ ನೀವೇ ತಗೊಂಡ್ರಿ, ನಂದೇ ತೆಗೆದು ಮಗ್ಗಲು ಹೊಲ ತಗೊಂಡ್ರಿ, ಇದು ನಂದ ನಾಲ್ಕು ಎಕರೆ ನಂದು ಅಂತಿದ್ದಿರಿ, ಇದ್ರ ಬಹಳ ಜಾಕಿ ಮಾಡ್ತಿದ್ರಿ, ಇದಕ್ಕೆ ಬೇಲಿ ಹಚ್ಚಿದ್ರಿ, ಯಾರಿಗೂ ಬರ್ಬಿಡ್ತಿದ್ದಿಲ್ಲ, ಮನುಷ್ಯರೆಲ್ಲ ಹಕ್ಕಿ ಸತೆಗೆ ಬರ್ಬಿಡ್ತಿದ್ದಿಲ್ಲ, ಆ ಮಗ್ಗಲು ಹೊಲ ತಗೊಂಡ್ರಿ, ಅದರಾಗ ನೀವು ದನ ಬಿಡ್ತಿದ್ರಿ, ಯಾರ ದನ ಬರೋ ಚಿಂತೆ ಇದ್ದಿಲ್ಲ. ಈಗ ನಿಮ್ ಬೇಲಿ ಎಲ್ಲಿ ಹೋಗ್ತವೆ, ನಾಲ್ಕು ಎಕರೆ ಬೇಲಿ ಎಲ್ಲಿ ಹೋಗ್ತವೆ, ಆರು ಎಕರೆ ಆಗ್ತವೆ ಬೇಲಿ ಬೆಳೀತು ಅಂದ್ರೆ ನಿಮ್ಮ ಮೋಹ ಬೆಳೀತು, ನಿಮ್ಮ ಮೋಹ ಅದು ನಂದು, ಇಷ್ಟು ನಂದಿರ್ಲಿ ಇದು ನಂದು, ಅಲ್ಲಿ ಯಾರು ಬರಂಗಿಲ್ಲ ಯಾರು ಹೋಗುದಿಲ್ಲ ಅಂತ ನಮ್ಮ ಸಮಸ್ತ ಪ್ರಪಂಚದ ವಸ್ತುಗಳನ್ನು ಸಂಗ್ರಹ ಮಾಡೋದ್ರಿಂದ ಮೋಹ ಹೆಚ್ಚಾಗುತ್ತದೆ. ಮೋಹ ಏವ ಮಹಾಮೃತ್ಯು, ಅದು ನಿನಗೆ ಮೃತ್ಯು ಅದ ಅಂತ ಮಹಾನುಭಾವರ ಹೇಳ್ತಾರೆ, ಮೃತ್ಯು ಅದ ನಿನಗೆ ಮೃತ್ಯು ಅದ. ಮನುಷ್ಯನಿಗೆ ವಸ್ತು ಸಂಗ್ರಹ ಮಾಡಬೇಕು, ಮೋಹ ಬೆಳೀತಾವೆ, ಇರ್ತಾ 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 ಹ್ಯಾಂಗ ನಿಮ್ಮ ದೀಪನಾಗ ಎಣ್ಣೆ ಹಚ್ಚಿರ್ತೀರಿ ಬಣತೆಗೆ, ಅದು ಸೋರ್ತಾ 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 ಇಟ್ಟು ಜಿಗಿ ಹಾಕೊಂಡಿರ್ತವೆ, ಇಟ್ಟು ಜಿಗಿ ಆಗ್ತವೆ, ಏನು ಹಾಕಿದ್ರು ಹೋಗುದಿಲ್ಲ, ಅಟ್ಟು ಜಿಗಿ ಆಗ್ತವೆ. ಹಂಗೆ ಸಂಸಾರದಾಗ ನಂದು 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 ಅಂತ ನಿಮಗೆ ಇಟ್ಟು ಜಿಗಿ ಆಗುತ್ತದೆ, ಅದರ ಕಾಲ ಆಗ ಏನಂತ ಹೋಗ ಏನು ಜೀವ ಜಾವ ಕಾಲ ಅಂತ ನೋಡ್ರಿ, ನಿನ್ನ ಕಾಲ ಏನು ಹೊರ ತಗೊಂಡ್ರಿ ಅದ್ರ ಕಾಲ ಹೋಗಿ ಅಂತ ನೀವು ಇವನು ಏಟ್ ಶಾಣೆ ಅಂತೀರಿ, ಯಾಕೆ ಹಿಂಗಾಕಂತಾರ ಮೋಹ. ಮೋಹ ಅದ ಮನುಷ್ಯನಿಗೆ ಇರಂಗಿಲ್ಲ, ಈ ವಸ್ತುಗಳ ಸಂಗ್ರಹ ಮೋಹ ಆಗ್ತದ, ಅದಕ್ಕೆ ಮೋಹ ಬಡಿ ಪರಿವಾರಕ್ಕೆ ಸಂಗತ, ಲೋಭ ಬಡಿ ಧನನೇಚಿತ ಜೀವಿ. ಲೋಭ ಬರಬೇಕಾಯ್ತು ರೊಕ್ಕ ಎಣಿಸ್ಬೇಕು, ರೊಕ್ಕ ಬಂದಂಗ ಬಂದಂಗ ಏನಾಗ್ತದೆ ಲಾಭ ಲೋಭ ಪ್ರಬರ್ಬೇಕು, ಲಾಭ ಆದಂಗ ಮನುಷ್ಯನಿಗೆ ಲೋಭ ಆಗ್ತದೆ ರೀ, ಲೋಭ ಆಗ್ತದೆ ನವಯಾಣವು ಚಕ್ರ ಅಂತೀರಿ ನೀವು. ಲಾಭ ಆದಂಗ ಮನುಷ್ಯನಿಗೆ ಏನಪ್ಪ ಅಂದ್ರೆ ದುಡ್ಡಿನ ಜೊತೆಗೆ ವ್ಯವಹಾರ ಮಾಡಕತ್ತ, ಗೊಳೆ ಮಾಡಕತ್ತ, ಸಂಗ್ರಹ ಮಾಡಕತ್ತ ಅಂತ ಕೇಳಿದ್ರೆ ಇದು ದೊಡ್ಡ ರೋಗ ಅದ. ಹ್ಯಾಂಗ ಒಂದು ಸಂಗ್ರಹಣಿ ರೋಗ ಅಂತ ಆಯುರ್ವೇದೊಳಗೆ ಅದ, ಉಂಡದ್ದೆಲ್ಲ ಒಳಗೆ ಇಟ್ಕೋತಾವೆ, ಹೊರಗೆ ಬಿಡಕ್ಕೆ ತಯಾರಿಲ್ಲ, ಹೊರಗೆ ಬಿಡಕ್ಕೆ ತಯಾರಿಲ್ಲ. ಅದಕ್ಕೆ ಯಮ ಮಾಡುವ ಅದ್ರ ಏನೇನಪ್ಪ ಔಷಧ ಕೊಟ್ಟನೋ ಹೊಟ್ಟೆ ಝಾಡಿಸ್ಕೋಬೇಕು, ಅದು ಎಲ್ಲಿ ಹೊರಗೆ ಹೋಗಿಲ್ಲ ಅಲ್ಲಿ ತನಕ ಅವನಿಗೆ ಆರಾಮ ಆಗಿಲ್ಲ, ಉಣ್ಣಕ್ಕ ಮನಸ್ಸು ಇರಂಗಿಲ್ಲ, ಉಂಡಕ್ಕೆ ರುಚಿ ಇರಂಗಿಲ್ಲ. ಹಾಗೆ ಲೋಭ ಇದು ಅಜೀರ್ಣತೆ ಅದ, ಅಜೀರ್ಣತೆ ಶಾಸ್ತ್ರ ಹೇಳುದು. ಲೋಭ ಬಳೆ ಧನವಾನಕ್ಕೆ ಸಂಗತ, ಶಾಸ್ತ್ರದ ಕ್ರೋಧ ಬಳೆ ನರ ಮೂಢಕ್ಕೆ ಸಂಗತ. ಮನುಷ್ಯನಿಗೆ ಕ್ರೋಧ ಹೆಚ್ಚಾಗಿ ಸಿಕ್ತ ಅಂದ್ರೆ ಪಾಮರ ಜನರ ಸಂಗತಿ, ಅವಿವೇಕಿಗಳ ಸಂಗತಿ, ಅಂಥವ್ರ ಸಂಗತಿ ಮಾಡಿದ್ರೆ ಅಂದ್ರೆ ನಿಮ್ಗೆ ಸಿಟ್ಟು ಜಾಸ್ತಿ ಬರ್ತದೆ.
ಮಾತ ಮಾತಿಗೆ ಶಿಟ್ಟು, ಶಿಟ್ಟು ಎಲ್ಲದಕ್ಕೂ ಶಿಟ್ಟು, ಉಡುವನಿಗೆ ಶಿಟ್ಟು, ತಾನಕ್ಕೆ ಶಿಟ್ಟು. ಅವರು ಬಹಳ ವಿಚಿತ್ರ ಇರ್ತಾರೆ ಮನುಷ್ಯರು. ಒಳ್ಳೆ ಹೇಳಿದ್ರು ಶಿಟ್ಟು, ಕೆಟ್ಟದ್ದು ಹೇಳಿದ್ರು ಶಿಟ್ಟು. ಯಾಕೆ ಆ ಮನುಷ್ಯನಿಗೆ ಏನಪ್ಪ ಅಂತ ಸಂಗತಿ ಸರಿಯಿಲ್ಲ, ಸಂಗತಿ ಸರಿಯಿಲ್ಲ. ಅದಕ್ಕೆ ಹೇಳ್ತಾರೆ ಅವರು ಮಹಾನುಭಾವರು, ಬುದ್ಧಿ ವಿವೇಕ ವಿಚಾರ ಬಡೆ ಸುಸಜ್ಜನಕ್ಕೆ ಸಂಗತಿ, ಸುಸಜ್ಜನಕ್ಕೆ ಸಂಗತಿಕೇನೆ. ಮನುಷ್ಯನಿಗೆ ವಿವೇಕ ವಿಚಾರ ಬರಬೇಕಾಗಿತ್ತು ಅಂದ್ರೆ ಒಳ್ಳೆಯವರು ಸಂಗತಿ ಮಾಡ್ರಿ, ಸಮೀಪ ಸಿಕ್ಕವ್ರ ಹಂಚ ಕುಂಡ್ರು ಬೇಡ್ರಿ, ಒಳ್ಳೆಯವ್ರ ಹಂಚ ಕೂಡ್ರಿ. ಅದು ಕುಂತಿದ್ರದ ಪ್ರಭಾವ ಕೂಡ ಬಹಳ ದೊಡ್ಡದಿರ್ತದೆ. ದೊಡ್ಡವ್ರ ಜೊತೆ ಕುಂಡ್ರಬೇಕ್ರಿ. ಮೋಟ್ರ್ ಡ್ರೈವರ್ ಏನಪ್ಪ ಅಂತ ಕೇಳಿ 400, 1,000, 4,000, 5,000 ಆಸೆ ಪಗಾರವಾಗಿ ಇರ್ತಾನೆ. ನಾಲ್ಕರ ತಂಡದ ಡ್ರೈವರ್ ಆಗಿರೋದ್ರಿಂದ ಎಲ್ಲದಕ್ಕಿಂತ ಮಾತ್ರ ಉಣ ಅವನೇ ಸಾಹೇಬನೇ ಅಂತ ಕುಣಿತಾನೆ. ಪೆಟ್ರೋಲ್ ಹಾಕವ ಸಾಹೇಬ ಆರಾಮ್ ಕೊಡ್ರವ, ಒಳಗೆ ಸಾಹೇಬ್ ಹೇಳ್ತಾರ ಹಚ್ಕೊಂಡು ಕುಂತಿರ್ತಾನ, ಟಿವಿ ಒಳಗೆ ರೇಡಿಯೋ ಮತ್ತು ಎಸಿ ಆಗಿ ಹಚ್ಕೊಂಡು ಕುಂತಿರ್ತಾನ. ಏನು ಬಾಯ್ತೀರಿ ಅವನು ಸಂಘ ಮಾಡ್ತೇವೆ ಪೆಟ್ರೋಲ್ ಅವರು ಆರಾಮ ಇವಂದು. ಯಾಕೆ ದೊಡ್ಡವರ ಸಂಗತಿ ಮಾಡಿದ್ರೆ ಹಂಗೆ ಅದ. ನಾನು ಕಾಸಾಗಿ ಓದುವಾಗ ಬಿಡಿ ಜತ್ರಿ ಉಪರಾಷ್ಟ್ರಪತಿ ಇದ್ರು ಬಂದಿದ್ರು, ನಮ್ಮ ಕರ್ನಾಟಕದವರು ನಮ್ಮವರು ಬರ್ತಾರೆ ತಿಳ್ಕೊಂಡು ಬಹಳ ಆನಂದ. ನಾವೆಲ್ಲ ವ್ಯವಸ್ಥೆ ಚೆನ್ನಾಗಿ ತಿಂಡಿ ಹಿಂಡಿ ಎಲ್ಲ ಡ್ರೈ ಫ್ರೂಟ್ಸ್ ಅವ್ರು ಉಣಂಗೆಲ್ಲ ಡ್ರೈ ಫ್ರೂಟ್ಸ್ ಮಾಡ್ತಾರಂತ ಹೇಳಿದ್ರು. ಎಲ್ಲ ಆಯ್ತು ತಯಾರು ಮಾಡಿ ನಾವೆಲ್ಲ ಕೊಡ್ತೇವೆ ಸ್ವಾಮಿಗಳು. ಜಗದ್ರೂಡ್ ಬೆಟ್ಟಾಗವರಿದ್ರು ಮೊದಲಿನ ಜಗದ್ರು, ಈಗಿನವರೆಲ್ಲ ಬೆಟ್ಟಾಗವರಿದ್ರು. ಬಡ ಬಡ ಅದಕ್ಕೆ ಮೊದಲು ಬಂದ ಎಲ್ಲ ಬೂಟ್ ಹಾಕೊಂಡು ಬಂತ, ಬೂಟ್ ತೆಗಿಯೋ ಮಹಾರಾಯ ಅಂದ, ಬೂಟ್ ತೆಗಿಯೋಂದು ತೆಗಿಬೇಕು ಏನ್ರಿ ಅಂತ ತೆಗಿಬೇಡ ತಲೆ ಮಾಡ್ಕೊಂಡು ಒಳಗೆ ಹೋಗಾದ್ರು ಬರೀ ಕಾಲರೆ ಹೋಗಿ ಬರುವುದಿಲ್ಲ, ಬೂಟ್ ಹಾಕೊಂಡು ಒಳಗೆ ಹೋಗುದಿಲ್ಲ ಅಂದೇನು. ಹಿಂಗೆ ಇರ್ತದ ತೆಗೆದು ಒಳಗೆ ಬಂದ ನೋಡ್ರಿ ಎಲ್ಲಿ ಹೇಳ್ಕೊಂಡಿರ್ತಾರ, ಏನ್ ಮಾಡ್ತಾರ, ಏನ್ ವ್ಯವಸ್ಥೆ ಮಾಡ್ರಿ. ಇಲ್ಲ ಮಾಡಿದೀವಿ ಅದು ಫಾರ್ ಗೇಳಕ್ಕೆ ವ್ಯವಸ್ಥೆ ಮಾಡಿದೀವಿ, ಡ್ರೈ ಫುಡ್ ವ್ಯವಸ್ಥೆ ಮಾಡಿದೀವಿ ಅಂತ ಒಳಗೆ ಬಂದ ನೋಡ್ದ. ಎಲ್ಲಿ ಕುಂಡಿಸ್ತೀರಿ, ಯಾವ ಗಾಜಿನ ಕುಂಡಿಸ್ತೀರಿ, ಯಾವ ಕೃಷಿನ ಕುಂಡಿಸ್ತೀರಿ ಅಂತ ನೋಡ್ರೆ ಎಲ್ಲ ಮಾಡ್ದ. ಅವ್ರು ಬರೋವರೇ ದೊಡ್ಡವರಂತಾರ, ಸಮಯಕ್ಕೆ ಬರಂಗಿಲ್ಲ, ಬಂದವ್ರು ದೊಡ್ಡವರು ಅಲ್ಲ, ದೊಡ್ಡ ಮಂದಿ ಟೈಮ್ಗೆ ಬರಂಗನೆ ಇಲ್ಲ. ಅವ್ರಿಗೆ 100 ಸಮಸ್ಯೆ ಇರ್ತಾವ, ಬರಬಾರ್ದಂತ 100 ಸಮಸ್ಯೆ ಇರ್ತಾವ. ಬರಬೇಕು ಮಾಡಿ ಬಂದ್ರು ಬಾಯ ಬಂದ್ರೆ ಹೋಗಿದ್ರು ಅವ ಒಳಗೆ ರೈತ ಏನ್ ಕೊಟ್ರ ಕಡೆ ಇಲ್ಲ ಕೊಂಡ್ರು ಹೋದ ಅಂತ, ಮತ್ತೆ ಫಳ ಎಲ್ಲಿ ಮಾಡ್ರಿ ಅಂತ ಅಲ್ಲಿ ಯಾವ ಮಾಡಿದ್ದೇವೆ ಅಂದ್ರೆ ಒಳಗೆ ಹೋದ. ನಾವು ಡ್ರೈ ಫುಡ್ ಇಟ್ಟಿದ್ದೇವೆ, ಕಾಜು ಕಿಸ್ಮಿಸು ಅವು ಇವು ಎಲ್ಲ ಸ್ವಲ್ಪ ನೀರು ಇವೆಲ್ಲ ಇಟ್ಟಿದ್ದೇವೆ. ಅವ್ ನೋಡ್ದ ಅವ್ ಕಾಜು ಅಡಬಾಯ ಹಾಕೊಂಡ ಇವು ಅಡಬಾಯ ಅವ್ರು ತಿನ್ಗಿ ತಿನ್ನ ಇದೇ ತಿಂತು ವಸ್ತು ಅಲ್ಲ ಎಲ್ಲ ತಿಂದು ನೀರು ಕೊಡ್ದ ಅಂದ ಆಯ್ತು ಬರೋ ಬರೋ ತಿನ್ನಕ್ಕೇನು ಅಡ್ಡಿಲ್ಲ ಅಂತಂದ ಟೈಮ್ ಆಗಿತ್ತು. ಅವ್ರು ತಿಂದಿಲ್ಲ ಜಟ್ಟಿ ಹಂಗೆ ಹೋಯ್ತು. ನಾವು ಒಂದೇ ಇನ್ನು ದರಿದ್ರೆ ಇನ್ನೇ ತಿಂದು ಹಾಕೋದು ವಿಷಯ ಅಲ್ಲ, ಯಾರಿಗೆ ತಿನ್ನಕಂತ ಮಾಡಿದ್ರು ಇವನೇ ತಿಂದ ನೋಡ್ರಿ. ಹೆಂಗ್ ಸಂಗತಿ ಹೆಂಗದ, ಸಂಗತಿ ಹೆಂಗದ, ದೊಡ್ಡವರ ಸಂಗತಿಯೊಳಗೆ ಮನುಷ್ಯ ಇದ್ದ ಅಂದ್ರೆ ಅವನಿಗೆ ಕಿಮ್ಮತ್ ಬರ್ತದೆ, ಇಲ್ಲಿ ಕಿಮ್ಮತ್ ಬರ್ತದೆ, ಕಿಮ್ಮತ್ ಬರ್ತದೆ. ಅದಕ್ಕೇನೆ ಹೇಳ್ತಾನೆ ಶಾಸ್ತ್ರದೊಳಗೆ ಏನಪ್ಪ ಅಂತಂದ್ರೆ ನಾವು ಸುಸಜ್ಜನ ಸಂಗತಿ ಕೇನಿ. ಮನುಷ್ಯನಿಗೆ ಗೌರವ ಬರಬೇಕಾಗಿತ್ತು, ಮನುಷ್ಯನಿಗೇನಪ್ಪ ಅಂತ ಕೇಳಿದ್ರೆ ಕಲ್ಯಾಣ ಬರಬೇಕಾಗಿತ್ತು ಅಂದ್ರೆ ಸಂತ ಸಂಗತಿ ಬಹಳ ಜರೂರಿ ಅದ. ಅದಕ್ಕೆ ಮರಾಠಿಯೊಳಗೆಲ್ಲ ವ್ಯಾಲ್ಯೂ ಶಾಸ್ತ್ರ ಹೇಳ್ತಾರೆ, ವ್ಯಾಲ್ಯೂ ಅಬೌವ್ ಆಲ್ ಥಿಂಗ್ಸ್ ದ ಸೊಸೈಟಿ ಆಫ್ ವೈಸ್ ಮೆನ್, ಸೊಸೈಟಿ ಆಫ್ ವೈಸ್ ಮೆನ್ ವ್ಯಾಲ್ಯೂ ಅಬೌವ್ ಆಲ್ ಥಿಂಗ್ಸ್. ಜಗತ್ತಿನೊಳಗ ಎಲ್ಲ ವಸ್ತುಗಳಿಗಿಂತಲೂ ಕೆಮ್ಮತ್ತಿದ್ದ ಯಾವಾಗಿದೆ, ಬುದ್ಧಿವಂತರ ಯೋಗ್ಯವಂತರ ಶರಣರ ಸಂತರ ಸಂಗತಿ ಜಗತ್ತಿನೊಳಗೆಲ್ಲಕ್ಕಿಂತ ಕಿಮ್ಮತ್ತಿಂದ ಅದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಏನಪ್ಪ ಅಂತ ಕೇಳಿದ್ರೆ ಮಹಾನುಭಾವರು ಹೇಳಿದ್ರು, ಸಂಗತಿ ಮಾಡಿದ್ರೆ ನಮಗೆ ಏನಾಗ್ತದ್ರಿ, ಏನಾಗ್ತದೆ ನಮ್ಮದು ಉದಾಹರಣೆ ಎಷ್ಟದ. ನಾವು ಸಂಗತಿ ಮಾಡಿ ವಾಡಿಕೊಳ್ಳಿ ಏನಾದ, ಶುದ್ಧವರು ಸಂಗತಿ ಮಾಡಿ ಕಳ್ಳ ಏನಾದರೂ, ಶುದ್ಧವರು ಸಂಗತಿ ಮಾಡಿ ಮುಸಲ್ಮಾನರು ಏನಾದರೂ, ಶರಣರಾದ್ರಿ ಶರಣರಾದರು ಅಂಗಡಿ ಮಾಡ ಬುದ್ಧನ ಸಂಗತಿಯಿಂದ ಏನಾದ, ಮಹಾನ್ ತಪಸ್ವಿಯಾದ ತನ್ನ ಜೀವನದಲ್ಲಿ ಒಂದು
ಸಾವಿರ ಹೆಬ್ಬೆರಳಿನ ಮಾಲೆಯನ್ನ ಅಂಗುಲಿ ಅಂದ್ರೆ ಹೆಬ್ಬಟ್ಟ ಮಾಲ ಅಂಗುಲಿಯನ್ನ ಹೆಬ್ಬಟ್ಟದ ಒಂದು ಸಾವಿರ ಹೆಬ್ಬಟ್ಟ ನನ್ನ ಕೊಳ್ಳಾಗ ಹಾರ ಮಾಡಿ ಹಾಕೋತೀನಿ ಅಂತ ವಿಚಾರ ಅವ ನಿರ್ಣಯ ಮಾಡಿದ್ದ. ನೂರು ಹೆಬ್ಬಟ್ಟು ಬರ್ಬೇಕಾದ್ರೆ ಎಷ್ಟು ಮಂದಿ ಕೊಡ್ಬೇಕ್ರಿ? ಐದುನೂರು ಮಂದಿ. ಅವ ನಾಲ್ಕುನೂರ ತೊಂಬತ್ತೊಂಬತ್ತು ಮಂದಿ ಕೊಂದಿದ್ದ ಒಂದೇ ಗಿರಾಕಿ ಬೇಕಾಗಿತ್ತು. ಆ ಅಡುಗೆಗೆ ಯಾರು ಹೋಗ್ತಾ ಇರಲಿಲ್ಲ. ಏ ಪಾಲ್ ಹೋಗುದಂದ್ರೆ ಸಾಯಕ್ ಪಾದಂಗೆ ಯಾರು ಹೋಗ್ತಿದ್ದಿಲ್ಲ. ಸಂಚಾರ ಮಾಡ್ತಾ ಮಾಡ್ತಾ ಬುದ್ಧ ಭಗವಂತ ಅಲ್ಲಿ ಬರ್ತಾನ. ಊರಲ್ಲಿ ಹೇಳ್ತಾರ, ಸ್ವಾಮಿ ನೀ ಅದ್ರ ಹೋಗ್ಬೇಡ್ರಿ, ಏ ಅದ್ರ ತಲೆಗೆಡ್ಕೋ ಹಾದವ್ರು ಯಾರು ಹೋಗಿ ಬಂದಿಲ್ಲ ಬಂದಿಲ್ಲ ಅಲ್ಲ ಜೀವಂತನೇ ಉಳಿದಿಲ್ಲ, ಹೋಗ್ಬೇಡ್ರಿ ಅಂತಂದ್ರು. ಬುದ್ಧ ಕೇಳಿಲ್ಲ, ಬುದ್ಧ ಕೇಳಿಲ್ಲ, ನಡೆದ. ಎಷ್ಟೋ ದಿವಸ ಯಾರನ್ನ ಕಾಣದೆ ತನ್ನ ಪ್ರತಿಜ್ಞೆಯನ್ನು ಪೂರ್ತಿ ಮಾಡಿಕೊಳ್ಳಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂತ ಆತ ಮಹಾನ ಪಾಪಿ ದಾರಿ ನೋಡ್ತಾ ಬಂದಾರು ಅಂತ ಕುಂಚಿದ್ದ. ಗುಡ್ಡದ ಮೇಲೆ ಬುದ್ಧರು ಭಗವಂತನ ಧ್ಯಾನದಲ್ಲಿ ಏಕಾಗ್ರತವಾಗಿ ಬರತಕ್ಕಂತ ನೋಡಿ, ಏ ನಿಲ್ಲು ಅಂದ. ಬುದ್ಧರು ಆಶ್ಚರ್ಯಪಟ್ಟರು, ನಾ ನಿಂತು ಬಹಳ ದಿವಸ ಆಗಿದೆ, ನೀನೇ ತಿರುಗಾಕತ್ತಿದೀಯ. ನಾ ನಿಂತೀನಿ, ನೀನು ಅನಂತ ಜನ್ಮ ಮರಣಗಳ ಪಾಪವನ್ನು ಮುಳುವಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಕೀಟಪತಂಗಾಗಿ ಆ ಪಕ್ಷಿ ಕುಲವಾಗಿ ಮೇಲ ಪಶು ರೂಪಾಗಿ ಅಂತ ಮಹಾನುಭಾವರು ಹೇಳಿದಂಗೆ ಕರ್ಮ ಜಾಲದಲ್ಲಿ ಸಿಲುಕಿ ಅನಂತ ಕರ್ಮಕ್ಕೆ ಅನುಗುಣವಾಗಿ ದೇಹಗಳನ್ನು ಪಡಿತಾ ನಡೆದ ನೀ ಇದ್ದಿ. ಕತ್ತೆಯಂತೆ ಸುತ್ತಿ ಸುಡುವ ಶಾಸ್ತ್ರವಿರನ್ನು ನಂಬಬೇಡವೋ ಮನುಷ್ಯ, ನಂಬಬೇಡವೋ ಅಂತ ಸರ್ಪಭೂಷಣ ಹೇಳಿದಂಗೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇಶನ್, ನೀ ತಿರುತ್ತಾ ಇದ್ದಿ, ನಾನು ನಿಂತೀನಿ, ನಾನು ನನ್ನ ಆತ್ಮದೊಳಗೆ ನನ್ನ ಬ್ರಹ್ಮದೊಳಗೆ ನನ್ನ ಸ್ಥಿತಿಯೊಳಗೆ ನಾನು ಮುಕ್ತನಾಗಿ ನಿಂತೀನಿ, ತಿರುಗುತ್ತೆ ನೀನು ನನಗೆ ನೀ ನಿಲ್ಲಂತಿ ಎಂದ. ಆ ಪಾಪಿಗೆ ಅವರ ಮಾತು ಅರ್ಥ ಆಗಲಿಕ್ಕಿಲ್ಲ. ಹುಡುಗರು ಮೇಲೆಂದು ಬಂದ ಶಾಂತ ಚಿತ್ತದಿಂದ ಕೂಡಿಕೊಂಡಿರ್ತಕ್ಕಂಥ ಬುದ್ಧರನ್ನು ನೋಡಿ ಆಶ್ಚರ್ಯ ಆಯ್ತು. ಕೈಯೊಳಗೆ ಖಡ್ಗದ ಹತಾರದ ತಲವಾರದ ತಲವಾರ ನೋಡಿ ಹತಾರ ನೋಡಿ ಯಾರಿದ್ರೆ ಅಂಜಿಕೆ ಬರಬಹುದು. ಅವನ ಅಕ್ಕಾಳ ಅಕ್ಕಾಳ ರೂಪ ಕ್ರೂರ ಭಾವನ ಭಯಪಡಬಹುದು. ನಿರ್ಭಯನಾಗಿ ನಿಂತಿರತಕ್ಕಂಥ ಬುದ್ಧನನ್ನು ಒಮ್ಮೆ ನೋಡಿ ಕೇಳಿದ, ನನ್ನ ನೋಡಿ ನಿಮಗೆ ಅಂಜಿಕೆ ಬರುವುದಿಲ್ಲ, ನನ್ನ ನೋಡಿ ಅಂಜಿಕೆ ಬರುವುದಿಲ್ಲ, ಎತ್ತ ನೋಡಿರತ್ತ ನೀನೇ ದೇವ, ಸಕಲ ವಿಸ್ತಾರದವರೆಗೂ ನೀನೇ ದೇವ, ವಿಶ್ವತೋಮುಖ ವಿಶ್ವತೋಪಾದ ನೀನೇ ದೇವ, ನಿನ್ನಲ್ಲಿ ನನ್ನಲ್ಲಿ ಆ ಪರಮಾತ್ಮನೇ ಅದಾನೆ. ಪರಮಾತ್ಮ ಪರಮಾತ್ಮ ನೋಡಿ ಭಯಪಡುವುದಿಲ್ಲ, ನಿರ್ಭಯ ಇಲ್ಲ. ನಾನೇನು ಕೊಡ್ತೀನಿ, ಈಗ ನಿನ್ನ ಕುಚ್ಚಿ ಕತ್ತರಿಸ್ತೀನಿ, ಇನ್ನೊಬ್ಬರ ಪುತ್ರಿ ಕತ್ತರಿಸುವ ಅಧಿಕಾರ ನಿನಗೆ ಯಾರು ಕೊಟ್ರು ಅಂತ ಕೇಳಿದ್ರು. ನಿಮ್ಗೆ ಯಾರು ಕೊಟ್ರು? ಜೀವ ತಗೊಳಕ ಅವನಿಗೆ ಅಧಿಕಾರದ, ಯಾರಿಗೆ ಜೀವ ಕೊಡಕ ಸಾಮರ್ಥ್ಯ ಅದ? ಅಲ್ಲಿ ಇದ್ದಿದ್ದು ಒಂದು ಪಂಟಿ ಒಂದು ಟಂಗಿ ಹರಿದ್ರು, ಗಿಡದ ಎಲ್ಲಿ ಹರಿದ್ರು ಅವನ ಕೈ ಹಾಕೊಟ್ರು. ಇದನ್ನ ಮೊದಲು ಹೆಂಗದ ಹಂಗ ಹಚ್ಚು ಅಂದ್ರು. ಅವ ಅಂದ ಹುಚ್ಚಿದ್ಲೇನು ಅಂದ. ಹರಿದ ಗಿಡ ಎಲ್ಲಿ ಹರಿ ಅಂದ್ರು, ಹರಿದ ಪುರ ಮತ್ತೆ ಹಚ್ಚಂದ್ರು ಹುಚ್ಚಿದ್ದೇನು ಅಂದ. ಯಾಕೆ ಹಚ್ಚಕ ಬರುವುದಿಲ್ಲ, ಹಚ್ಚಕ್ಕೆ ಬರಂಗಿಲ್ಲ ಅಂದ್ರೆ ಹರಿದ್ಯಾಕೆ ಅಂತ ಕೇಳಿದ್ರು. ಯಾವನಿಗೆ ಹಚ್ಚಕ್ಕೆ ಬರ್ತೋ ಅವನಿಗೆ ಹರಿಯಲಿಕ್ಕೆ ಅಧಿಕಾರ. ಅದಕ್ಕೆ ಸರ್ಕಾರ ಹೇಳ್ತದ, ಒಂದು ಗಿಡ ಕಡಿಬೇಕಾದ್ರೆ ಎರಡು ಗಿಡ ಹಚ್ಚಿರಿ, ಎರಡು ಗಿಡ ಹಚ್ಚಿ ಒಂದು ಗಿಡ ಕಡಿ ಅಂತಾರೆ. ಕಡಿ ಅಧಿಕಾರ ನಮ್ಗೆ ಕೊಟ್ಟಿಲ್ಲ, ಹಿಡ್ಕೊಂಡು ಹೋಗಕತ್ತಾರೆ ಗೌರ್ಮೆಂಟ್.
बना नाश आ गए। अच्छो अधिकार इद्दवनी कड़ी अधिकार है, जीव दान अधिकार इद्दवनी जीव तोड़क अधिकार है, जीव ननगे कोडलिक्के बरंगिल्ल अंत तोळक्के नीनारु अंत केळिदे। ಜಗತ್ತಿನೊಳಗೆ ಆ ಪರಮಾತ್ಮ ಅದನ್ನ ಸಬಕ ಮಾಲಿಕ ಇಟ್ಟ ಹೇ ಪಿತ ಒಡೆಯ ಅವನು ಕೊಡ್ತಾನ ತಗೋತಾನ ನೀನಾರು ಅಂತ ಕೇಳಲಿಕ್ಕೆ ಅಲ್ಲಕ್ಕೆ ಅಂಗುಲಿ ಮಾಲನ ಕೆಳಗಿನ ಭೂಮಿ ಸರಳು ಹೋಯ್ತು, ಮೇ ತುಂಬಾ ಬೆವರು ಬಿಡ್ತು, ಕೈಯೊಳಗಿನ ಖಡ್ಗ ಹತಾರ ತಲವಾರ ಕೆಳಗೆ ಬಿತ್ತು, ಪಾದಕ್ಕೆ ನಮಸ್ಕಾರ ಮಾಡಿದ, ಯುದ್ಧರ ದರ್ಶನದಿಂದ ಅವರ ಸ್ಪರ್ಶನದಿಂದ ಅವರ ಮಾತಿನಿಂದ ತನ್ನ ಸಮಸ್ತ ಜನ್ಮದ ಪಾಪವನ್ನು ಕಳೆದು ಆತನೊಬ್ಬ ಸಂತ ಆದ, ಅರ್ಹತನಾದ, ಭಿಕ್ಷುವಾದ ಶರಣರ ಸಂಗತಿ ಅದ, ಶರಣರ ಸಂಗತಿ ಅದ, ಅಂತವರ ಸಂಗತಿ ಮಾಡಬೇಕು। ಶಾಸ್ತ್ರವೇ ಹೇಳ್ತಾರೆ ಏನಪ್ಪ ಅಂತ ಕೇಳಿದರೆ ಸಂತಾತಿ ಸಂಗತಿ ಮನೋಮಾರ್ಗಿ ಗತಿ ಆತರಾವ ತ್ರಿಪತಿ ಏನೇ ಪಂಥೆ, ಪರಮಾತ್ಮನನ್ನ ಶಾಂತಿಯನ್ನು ಅರಿಯಲಿಕ್ಕೆ ಇದು ಒಂದೇ ಮಾರ್ಗ, ಏನೇ ಪಂಥೆ ನರಿಗನೋ ಅನುಭವ ಆ ಪರಮಾತ್ಮನ ಶಾಂತಿಯನ್ನು ಸಮಾಧಾನವನ್ನು ಅರಿಬೇಕು ಅಂತಂದ್ರೆ ಅದೇ ಅದೇ ಮತ್ತೇನಿಲ್ಲ, ಅವರ ಮಾತುಗಳು ಅವರ ನಡೆ ನುಡಿಗಳು ಮನುಷ್ಯನ ಜೀವನದಲ್ಲಿ ಅಳವಡಿಸಿಕೊಂಡ ಅಂತ ಕೇಳಿದರೆ ಅದು ಅವನಿಗೇನಪ್ಪ ಅಂತ ಕೇಳಿದರೆ ಉದ್ಧಾರ ಆಗ್ತದೆ, ಪವಿತ್ರ ಆಗ್ತದೆ। ಅದಕ್ಕೆ ಮಹಾನುಭಾವರು ಸಂಬಂಧ ಸಂಗತಿ ವಿಚಾರ ಮಾಡಿ ಮಾಡಬೇಕು। ಆಲಾಪಾತ್ ಶಾಸ್ತ್ರ ಹೇಳ್ತವೆ, ಗಾತ್ರ ಸಂಸ್ಪರ್ಶಾತ್ ಶಯನಾತ್ ಸಭೋಜನಾತ್ ಸಂತರಂತಿ ಪಾಪಾನಿ, ತೈಲ ಮೀಮಾಂಭಸ ಒಂದು ಸಂಸ್ಕೃತ ಹೇಳಿದರು ಹೆಂಗೆ ನೀರಿನ ಪಾತ್ರೆಯಾಗಿ ಒಂದು ಹನಿ ಎಣ್ಣೆ ಬಿಟ್ರಿ ಅಂದ್ರೆ ಆ ಹನಿ ಹೆಂಗೆ ಎಲ್ಲ ಕಡೆ ತುಂಬಿಕೊತದೆ ಪೂರಾ ಆ ಭಾಂಡೆ ಆ ಪಾತ್ರ ತುಂಬಿಕೊತದೆ ಒಂದು ಹನಿ। ಅದರಂತೆ ಆಲಾಪಾತ್ ಶರಣಾತ್ ಸಹೋಜನಾತ್ ಸಂಚರಂತಿ ಪಾಪಾನಿ, ಪಾಪಿ ಜೊತೆಗೆ ಮಾತಾಡಿದ್ರೂ ಪಾಪ ಬರ್ತಾವ ನೋಡಿ ಅಂತ ಪಂಚತೆ ಆಲಾಪಾತ್। ಅದಕ್ಕೆ ನೈಡ್ ಬಂದ್ರಂತ ನೀವು ಕೊಂಡ್ರೂ ಅಲ್ರಿ ಅವರು ಫೈ ಅಂತ ನೀವು ಫೈ ಅಂತ ವೈರಸ್ ನೈಡ್ ಬಂದ್ರೆ ಅಂತ ಕುಂಡ್ರು ಬಾರ್ದು, ಎಲ್ಲಿಗೆ ಕ್ಯಾನ್ಸರ್ ಇದ್ದವ್ರಿಗೆ ಟಿ ಬಿ ಇದ್ದವ್ರು ಅಂತ ಜಾಲಿ ಕುಂಡ್ರು ಮಕ್ಕಳ ಕಸ್ಕೋತಿದ್ರು ಏ ಹೋಗ್ಬೇಡ ಕೂಸಾಲಿ ಹೋಗ್ಬೇಡ ಯಾಕೆ ಆ ಟಿ ಬಿ ಬಂದನಂತ ಕುಂತರ್ನು ಟಿ ಬಿ ಬರ್ತದ ಹೆಂಗಿದ್ರೆ ಅವ್ರ ಸಂಪರ್ಕದ ಇರದ ಆಲಾಪ। ನಾನು ಕಾಶಿಯೊಳಗೆ ಓದುವಾಗ ಒಂದು ಆಜ್ ಪೇಪರ್ ಅಂತ ಪೇಪರ್ ಅದು ಬಹಳ ಚಮತ್ಕಾರ ಬಂದಿತ್ತಲ್ಲಿ ಆ ಪೇಪರ್ಗಳು ಏನು ಒಬ್ಬ ಹೆಣ್ಮಗಳಿಗೆ ಇನ್ಲ್ಯಾಂಡ್ ಅಂತರ್ದೇಶಿ ಪತ್ರ ಬಂತಂತ ಅಂತರ್ದೇಶಿ ಪತ್ರ, ಆ ಪತ್ರ ಓದಿದ್ದಕ್ಕೆ ಆ ಹೆಣ್ಮಗಳಿಗೆ ಮೈಲಿ ಬ್ಯಾನಿ ಬಂತಂತ, ಆ ಊರಾಗ ಕಾಶಿಯಾಗ ಮೈಲಿ ಬ್ಯಾನಿ ಇಲ್ಲ ಅದು ಯಾಕೆ ಬಂತು ಎಲ್ಲಿದ್ರಿ ಪತ್ರ ಓದಿದ್ರು ಬಂತಂತ ಬರ್ತವೆ ನಿಮ್ ಕಡೆ ಹೆಣ್ಣು ಪತ್ರ ಓದ್ರಿ ಎಲ್ಲಿಯೋ ಪತ್ರ ಅವ್ರ ಅವ್ರ ಪೈಕಿ ಅವರು ಲೆಟರ್ ಅಂತರ್ದೇಶಿ ಪತ್ರ ಬಂದ್ರೆ ಆ ಪೇಪರ್ ಈ ಒಡೆದು ಡಾಕ್ಟರ್ಲ್ಲಿ ವಿಚಾರ ಮಾಡೋ ಸಂಶೋಧನೆ ಮಾಡೋದು ಮಾಡೋರು ಯಾಕೆ ಬಂತು ಅಂದ್ರೆ ಈ ಪೇಪರ್ ಈ ಅಂತರ್ದೇಶಿ ಪತ್ರ ಓದಿದ್ದಕ್ಕೆ ಅಕಿ ಏನಪ್ಪ ಅಂದ್ರೆ ಈ ಈ ಹೆಂಡತಿ ಇದೆಯಲ್ಲ ದೇವಿ ದೇವಿ ಆ ಬ್ಯಾನಿ ಬಂತು ಅಂತ ಯಾವ್ರೋ ಯಾಕಿಲ್ಲ ಪತ್ರ ಬಂದು ಈ ಜಿಲ್ಲಾಕ ಅಕಿ ಬ್ಯಾನಿ ಬಂತು ಸಂಶೋಧನೆ ಮಾಡಿದ್ರು ಹೋಗಿ ಆಕೆ ಮನೆಗೆ ಹೋದ್ರು ಪತ್ರ ಬರ್ದೀವನ್ನ ಬರ್ದಿ ಅಂದ್ರು ಬರೆದು ಖರೀದಿ ಅಂದ್ರು ಮತ್ತೆ ಯಾಕೆ ನನಗೆ ಬಂದಿತ್ತೆ ನನಗೆ ಬಂದಿತ್ತೆ ಅಂದ್ರು ಮತ್ತೆ ವಿಚಾರ ಹೆಂಗೆ ಬಂತು ಅಂದ್ರೆ ಪತ್ರ ಬರೆದು ನೀರು ಶೇಂಗಲ್ ಹಾಕಿ ಮಾಡ್ತೀರಿ ನೀವು
ನೀರೇನ್ ತರಬೇಕು, ನೀರ್ ನಿಮ್ಮ ಹತ್ರಗೇನು ಕಡಿಮೆ ಇದಾವ? ಪಡಗ ಹೆಣ್ಮಗಳು ಮೈಲಿ ಬಂದಕ್ಕಿ ಪತ್ರ ಬರೆದು ತಮ್ಮ ತಂಗಿಗೆ ಮುಂದೆ ನೀರ್ ಹಚ್ಚಿಲಕ್ಕಿ ಮಾಡಿ ಮಾಡಿ ಮುಚ್ಚಿಡು. ಅದು ಹಡಗರೆ ಇಷ್ಟಿಗೆ ಮೈಲಿ ದಾನಿ ಬಂದಿತ್ತು, ಪೇಪರ್ ಬಂದಿತ್ತು. ಹೆಂಗದ್ರಿ ಎಲ್ಲಿ ಯಾಜಿಲ್ಲದಾಗ ಮೈಲಿ ದಾನಿ ಅದ? ಅಕ್ಕಿ ತಂದು ಉಗುಳು ಹಚ್ಚಿ ಪತ್ರ ಇಂಗ್ಲೆಂಡ್ ಕಳಿಸಿದ್ದಕ್ಕೆ, ಇಕ್ಕಿ ಇಲ್ಲಿ ಒಳಗೆ ಹೋಗಿದ್ದಕ್ಕೆ ಇಕ್ಕಿನ ದವಾಖಾನೆ ಹಾಗೆ ಆಲಾ. ದುಷ್ಟರ ಜೊತೆಗೆ ಮಾತಾಡಬೇಡ್ರಿ, ಮಾತಿನೊಳಗೆ ಅವನ ಭಾವನೆ ಅದ, ಅವನ ಕ್ರೋಧ ಅದ, ಅವನ ಪಾಪ ಮಾತಿನೊಳಗೆ ಹೊರಗೆ ಬರ್ತಾವ. ಪಾಪಿಗಳ ಜೊತೆಗೆ ನೆರಬೇಡ, ಹೊರಬೇಡ, ದಾರಿ ಸಂದ ಬೇಡ. ಯಾರ ಜೊತೆಗೆ ನೀವು ಊರಿಗೆ ಹೋಗುದು ಬಂತು ಅನಿವಾರ್ಯ. ಮನುಷ್ಯ ಚಲೋ ಇರೋದು ಗೊತ್ತದೆ, ಹೆಂಗ್ ಮಾಡ್ಬೇಕ್ರಿ ಅಂದ್ರೆ ಅವನಿಗೆ ಒಂದು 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 20 ಫೀಟ್ ಮುಂದರ ಹಾಕ್ಬೇಕು, ಹಿಂದರ ಹಾಕ್ಬೇಕು, ಅವನ ಜೊತೆ ಹೋಗ್ಬಾರ್ದು. ಆ ಸುಮ್ಮ ಹೋಗೋಣ ಇಲ್ಲಲ್ರಿ, ತೆಗಿತಾನೆ ಏನೇ ಒಂದು ಇವರು ಯಾರಿಂದ ದಾರಿ ಮಾಡ್ತಾನ, ಯಾರು ಏನ್ರಿ ಅಂತಾನ, ಏನ್ರಿ ಹೇಳ್ತಾನ. ಮತ್ತೆ ಆ ಮಾತು ಕೇಳಿ ನಮ್ಮ ಮನಸ್ಸಿನಾಗ ಪರಿಣಾಮ ಆಗಬಾರ್ದು ಅಂತ ದಾರಿ ಸಂಗ ಬೇಡ ಬಸವಣ್ಣವ್ರು, ದಾರಿ ಸಂಗ ಬೇಡ. ಆಲಾಪ ಗಾತ್ರ ಸಂಸ್ಪರ್ಶ ಏನ್ ಮಾಡ್ಬೇಕು? ಬಹಳ ಸ್ವರ್ಗ ಮನಸ್ಸೆ ಪಾತ್ರೆಗಳ ಜೊತೆಗೆ ಮೈಗೆ ಮೈ ಹಚ್ಚಿಕೊಂಡ್ರೆ ಬೇಡ, ಏನ್ರಿ ಮೈಗೆ ಮೈ ಹಚ್ಚಿಕೊಂಡ್ರೆ ಬೇಡ. ಬರ್ತಾವ ಎರಡು ಬರ್ತಾವ ಅವ್ರ ಮೈಗೆ ನಿಮ್ ಮೈ ಹತ್ತು ಗಾತ್ರ ಸಂಸ್ಪರ್ಶ ಆಯ್ತು ಅಂತ ಕೇಳಿದ್ರೆ ನಿನಗೂ ಜ್ಞಾನಿ ಬರ್ತದೆ, ನಿನಗೂ ಪಾಪ ಬುದ್ಧಿ ಬರ್ತದೆ. ಅದಕ್ಕೆ ಅಂತವ್ರ ಜೊತೆಗೆ ಮಾತನಾಡಬೇಡ, ಅವರ ಸಮೀಪ ಮೈಗೆ ಮೈ ಹಚ್ಚಿಕೊಂಡ್ರು ಬೇಡ. ಶೇಣ ಅವನ ಹಾಸಿಗೆ ಮೇಲೆ ಮಲಗಬೇಡ. ಬಹಳ ಪವಿತ್ರ ಅವ ಹುಟ್ಟು ಅರಿವಿ ಉಡಬೇಡ, ಅವ ಹಾಕೊಂಡು ಚಪ್ಪಲ್ ಹಾಕೋಬೇಡ. ಎಲ್ಲ ಏನಿರ್ತದ್ರಿ? ಎಲ್ಲ ಇರ್ತದ. ಏನಿರ್ತದಂದ್ರ ಎಲ್ಲ ಇರ್ತದ. ನಮ್ ಚಟ ಬಹಳ, ಯಾರ್ದಾರು ಹೆಂಗಿ ಯಾರ್ದಾರು ಚೊಣ್ಣೆ ಹಾಕೊಂಡು ತಿರುಗ್ಯಾರ ಚಟ ಬಹಳ ಮಂದಿ. ಇನ್ನೊಬ್ಬರ ಬಟ್ಟಿ ಇನ್ನೊಬ್ಬರ ಚಪ್ಪಲ್ ಎಂದೂ ಉಪಯೋಗ ಮಾಡಬಾರ್ದು. ಪಾದ ಪ್ರಾಣ ಅಂತ ಹೆಸರಿರೋದಕ್ಕೆ ಇನ್ನೊಬ್ಬರ ಬಟ್ಟಿ ಇನ್ನೊಬ್ಬರ ಚಪ್ಪಲ್ ಎಂದೂ ಹಾಕೋಬಾರದು. ಅನಿವಾರ್ಯ ಪ್ರಸಂಗ ಇತ್ತಂದ್ರೆ ಉಪಯೋಗ ಮಾಡಬೇಕು, ಯಾಕೆ ಪಾಪ ಅದರ ಜೊತೆಗೆ ಬರ್ತದೆ ಅಂತ. ನಾವ ಸಂಚರಂತಿ ಪಾಪಾನಿ ಶೇಣ ಮಗಳು ಹಾಕಿ ಮನ ಬಿಡಬೇಡ, ಉಟ್ಟು ಬಟ್ಟಿ ಉಡಬೇಡ. ಆಮೇಲೆ ಶಾಸ್ತ್ರ ಹೇಳ್ತದೆ ಮುಂದೇನು ಸಭೋಜನ ಅವನ ಜೊತೆ ಕುಂತೊಂದು ಊಟ ಮಾಡಬೇಡ, ಪಾಪಿ ಜೊತೆ ಕೂಡ ಊಟ ಮಾಡಬಾರ್ದು. ಯಾಕೆ ಹಿಂಗೆ ಹೇಳಕತ್ತಾರೆ? ಮನುಷ್ಯನ ಪ್ರತಿಯೊಂದು ಕ್ರಿಯೆಗಳಲ್ಲಿ ಪ್ರತಿಕ್ರಿಯೆ ಇರ್ತದೆ, ಅವನ ಭಾವನೆ ಇರ್ತದೆ, ಅವನ ಭಾವನೆ ಇರ್ತದೆ. ಮನೆ ನಿಮ್ಮ ಹೆಣತಿನೂ ಊಟಕ್ಕೆ ಹಾಕ್ತಾಳೆ, ಹಣೆ ಒಳಗೂ ಊಟಕ್ಕೆ ಹಾಕ್ತಾರೆ ನಿಮಗೆ ಹೋಟೆಲ್ದಾಗ. ಮನೆಕ್ಕಿಂತ ಹೆಚ್ಚು ಚಲೋ ಇರ್ತಾವೆ ಇಲ್ಲಿ, ಭಾಳ ನಿಮಗೆ ಚಲೋ ಹತ್ತಿರ್ತಾರೆ. ಯಾಕೆ ಎಂಟರಿಂದ ಎಣ್ಣೆ ಕರೆದಿರ್ತಾರೆ, ತಾಜಾ ಎಣ್ಣೆ ಆದ್ರೆ ನಿಮ್ಗೆ ಸಿಹಿ ಹತ್ತಂಗಿಲ್ಲ. ನಿಮ್ಮ ರೂಢಿ ಇರ್ತದೆ, ಭಾಳ ಸಿಹಿ ಇರ್ತದೆ. ಪರಂತು ಖಾನ ಒಳಗೆ ನಿಮ್ಗೆ ಕೊಡ್ತಾರೆ ಊಟಕ್ಕೆ, ಫುಲ್ ನೀರು ಕೊಡ್ತಾರೆ, ಹೆಣ್ತಿನೇ ಕೊಡ್ತಾರೆ, ಇಬ್ರು ಊಟ ಅದ. ಅಲ್ಲಿ ಅನ್ನ, ಇಲ್ಲಿ ಅನ್ನ, ಅಲ್ಲಿ ಸಕ್ಕರೆ, ಇಲ್ಲಿ ಸಕ್ಕರೆ, ಎಲ್ಲ ಬರೋಬ್ರು ಸಾಮಾನು ಬರೋಬ್ರಿ ಅದಾವ. ಪರಂತು ನೀಡುವವರ ಭಾವನೆ ಹೆಂಗದ? ಭಾವನೆ ಹೆಂಗದ? ಹೊಟ್ಟೆಲ್ಲ ಸಾಕಂದ್ರೆ ಸಾಕು ಅಂತ ನಾವು ಎರಡು ಚಪಾತಿ ಹೆಚ್ಚಿರ್ಬಾರ್ದು, ಸಾಕಂದ್ರೆ ಸಾಕು ಅಂತ ಫುಲ್ ಪ್ಲೇಟ್ ಹೇಳ್ತೀನಿ ನಾನು. ಹೆಣ್ತಿ ಏನು ತಾಕಿ ಏನಂತವ್ರಿ, ಏನದು ಇರ್ತವ್ರಿ ಹೋಟೆಲ್ಗೆ, ಏನದು ಇರ್ತವ್ರಿ ಅಂತಾರೆ ನಿಮ್ಗೆ. ಎಲ್ಲಿ ಹೇಳಿ ಸಾವಿರ ಹಿಂದೆ ಮಂದಿ ಅದ ಹೇಳಿ ಎಲ್ಲಿ ಹಂಗೆ ಕೂತಿರ್ರಿ ಊಟ ಕೂತಾನೆ ಮನೆ ಏ ಅಂತ ಅನ್ಕೊಂಡ್ರೆ ನಂಗಿಲ್ಲ. ಹೆಣ್ತಿ ಇನ್ನ ತೋರ್ತವ್ರಿ, ಈ ಹೊಸ ಮಾಡಿರ್ತವ್ರಿ, ಭಾವ ಎಷ್ಟು ಅಂತಾರ? ಎರಡೂ ಊಟನೇ ಅದಾವ, ಪರಂತು ಭಾವ ಎಷ್ಟು ಅಂತಾರ? ಒಬ್ರು ಆರ್ಯ ಸಮಾಜದೊಳಗೆ ಬಹಳ ದೊಡ್ಡ ಸ್ವಾಮಿ ಆಗಿದ್ದಾರೆ, ಸ್ವತಂತ್ರ
ಸಂಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಅವ್ರ ಭಾಯಿಗಳಾಗಿದ್ರು, ನಮ್ಮ ತೆಲ್ಲೂರು ಜಿಲ್ಲೆಯಲ್ಲಿ ಬಂದಿದ್ರು, ಬರದ ಹೈದರಾಬಾದ್ ಕಲ್ತಿದ್ರು, ಪಂಜಾಬ್ ಕಲ್ತಿದ್ರು, ಬಹಳ ಪುಸ್ತಕಗಳನ್ನ ಬರೆದಾರ ಆರ್ಯ ಸಮಾಜದ. ಮೊದಲು ಅವರು ಪೇಪರ್ ಎಡಿಟರ್ ಇದ್ರು, ಮುಂದೆ ಸಾಧು ಆದ್ರು, ಸಂತ ಆದ್ರು, ಗೃಹಸ್ಥರು. ಅವರ ಮಗ ಈ ಸ್ವಾತಂತ್ರ್ಯ ಯೋಗದಲ್ಲಿ ಕಾರಣದಲ್ಲಿ ಬಂದಿದ್ದವ, ಬಂದೇನು ಹಿಡಿದು ಹೇಳಿ ಅವನಿಗೆ ಕೆಲವರಿಗೆ ಸೇರಲಾಗಿತ್ತು. ಹರಿಬೇಲ್ ಖುಷ್ವಂತ್ ಸಿಂಗ್ ಅಂತ ಇಟ್ಟು ಮಗ ಮಗ ಒಳ್ಳೆ, ಇವರು ಸಂತರು, ಮಗನೂ ಒಳ್ಳೆಯವ, ಸದಾಚಾರಿ, ಬ್ರಹ್ಮಚಾರಿ, ಜ್ಞಾನ ಪೂಜೆ ಎಲ್ಲ ಮಾಡತಕ್ಕಂತ. ಆರ್ಯ ಸಮಾಜದಲ್ಲಿ ಮೂರ್ತಿ ಪೂಜೆ ಮಾಡಂಗಿಲ್ಲ, ಅವರು ಧ್ಯಾನ ಮಾಡ್ತಾರೆ, ಓಂಕಾರ ಉಪಾಸನೆ ಮಾಡ್ತಾರೆ, ಮುಚ್ಚಿ ಒಪ್ಪಂದಿರ ಆರ್ಯ ಸಮಾಜದವರು. ಅದಕ್ಕೆ ಆ ಧ್ಯಾನ ಪೂಜೆ ಮಾಡತಕ್ಕಂಥವ ಒಂದು ಜೈಲಾಗ ಬಿದ್ದು ಒಂದು ಮೂರ್ನಾಲ್ಕು ತಿಂಗಳು ಆದ ಕೂಡಲೇ ಮಗನ್ ನೋಡ್ಲಿಕ್ಕೆ ಬಂದರು. ಬಂದು ಜೈಲ್ ಜೈಲರ್ ತಾವು ಭೇಟಿಯಾಗಿ ಮಗನಿಗೆ ಭೇಟಿಯಾದ್ರು, ಕೈಸಾಯ ಬೇಟ ಹಚ್ಚಾಯ್ಕಿನಿ, ಅವರು ತುಮಾರಿ ಧ್ಯಾನ ಪೂಜೆ ಚಲ್ ಹಾಕಿನಿ, ಪೂಜಾ ಹೊರಯ್ಕೆನಿ, ಧ್ಯಾನ ಹೊರಾಯ್ಕೆನಿ ಅಂತ ಕೇಳಿದ್ರು. ಅವಂದ ಪಿತಾಜಿ ಗಡಬಡಾಯ ಅಂದವ, ನನಗೆ ಧ್ಯಾನೇ ಹತ್ತುವಲ್ಲು, ಧ್ಯಾನದಾಗ ಪರಮಾತ್ಮನ ಕಾಣುವಲ್ಲ, ಏನಾಯ್ತು ಅಂತ ಕೇಳಿದ್ರು. ನಾ ಹೀ ಕಣ್ಣು ಮಚ್ಚಿ ಕೂತ್ರ ಒಂದು ಹುಡುಗಿನೇ ಬರ್ತಾವ, ಸುಂದರ ಹುಡುಗಿ ಬರ್ತಾವ, ಬಾಪ್ರೇ ಬಾಪ್ ಅಂದ್ರು. ಮೊದಲು ಇಲ್ಲ, ಈ ಜೇಲಿಗೆ ಬಂದ ಮೇಲೆ ಹಿಂಗಾಗ್ಯದ, ನನಗೆ ಜೇಲಿಗೆ ಬಂದ ಮೇಲೆ ಆ ಹುಡುಗಿ ಬರಕತ್ತೇವೆ, ನನಗೆ ಧ್ಯಾನ ಪರಮಾತ್ಮ ಬರುವಲ್ಲ. ಕುಶ್ವಂತ್ ಸಿಂಗ್ ಅವ್ರು ಬಹಳ ಶಾಣೆ ಇದ್ರು, ಅವ್ರ ಹೆಸರು ಮುಂದೆ ಆನಂದ ಸ್ವಾಮಿ ಅಂತ ಹೇಳಿದ್ರೆ ಬಹಳ ಶಾಣೆ ಇದ್ರು. ಅವರು ಪೇಪರ್ ಹೇಳ್ತಾ ಇದ್ರು ಮೊದಲೇ, ಅಲ್ಲಿ ಹೋಗಿ ಜೇಲರ್ ಸಾಹ್ ಅವ್ರಿಗೆ ಭೇಟಿಯಾದ್ರು. ಜೇಲರ್ ಸಾಹ್, ಈ ಖಾನ ಕೊಂಡ್ಕೊಂಡು ಬನ್ನತ್ತೆ, ಅಡಿಗೆ ಯಾರು ಮಾಡ್ತಾರ, ಪಾಳಿ ಮ್ಯಾಲೆ ಮಾಡ್ತಾರ್ರಿ, ಒಂದ್ ತಿಂಗಳ ಮಾಡ್ತಾನೆ, ಒಂದ್ ತಿಂಗಳ ಮಾಡ್ತಾನೆ, ಜೇಲ್ದಾಗ ಇದ್ದವ್ರು ಕಾಯಿ ಮ್ಯಾರಿ ಆಗಿರ್ತವೆ, ಅವ್ರು ತಿನ್ನೋದ್ರ ಹಚ್ಚಿರ್ತವೆ ಅವ್ರಿಗೆ ಅಡಿಗೆ ಮಾಡಕ್ಕ ಆಯ್ತಕ್ಕ. ಅಪ್ ಏಕ್ ಮೈನೆ ಕೋನ್ ಕರ ರಸೋಯಿ, ಈ ಒಂದ್ ತಿಂಗಳ ಯಾರು ಅಡಿಗೆ ಮಾಡಕತ್ತಾರ, ಥೋಡ ಅಮ್ಮೆ ಉಂಟು ದೇಶನ ಚಾತ. ಆ ತಿಂಗಳದಾಗ ಏಳು ಎಂಟು ಮಂದಿ ಇದ್ರು, ನಾಲ್ಕೈದಾರು ಮಂದಿ ಅಡಿಗೆ ಮಾಡೋರು, ಅವ್ರಿಗೆಲ್ಲರಿಗೆ ಕರೆಸೋರು, ಇವ್ರಿಗೆ ಯಾಕೆ ಚೀಲಕ್ಕೆ ಹಾಕಿರಿ ಅಂತ ಕೇಳಿದ್ರು. ಇವ ಹಲ್ ಕಾಲ ಜಾಡಕ್ಕೆ ಬಂದಾನೆ, ಇವ ಹಿಡ ಕಾಲಕ್ಕೆ ಬಂದಾನೆ, ಇವ ಏನಪ್ಪ ಅಂದ್ರೆ ಒಂದು ಹುಡುಗಿ ಪ್ರೇಮ್ ಮಾಡ್ತಿದ್ದ, ಅದ್ರ ಸಲುವಾಗಿ ಇವ ಬಂದಾನೆ ಅಂತ ಹೇಳಿದ್ರು. ಅವರು ಬಹಳ ಆಶ್ಚರ್ಯ ಆಯ್ತು ಅವನು ಸ್ವಾಮಿ ಪುನಃ ಆಪ ಅಂದ್ರೆ ಯಾರು ಬಂದಾರೆ, ಯಾವ ಹುಡುಗಿ ಏನಪ್ಪ ಸಲುವಾಗಿ ಅವ ಏನಪ್ಪ ಮರ್ಡರ್ ಮಾಡ್ಯಾನೆ, ತಗೊಂಬರ ತಿಕ್ಕೊಂಡು ಫೋಟೋ ತಂದ್ರಂತ ತರ್ಸಿ ಏನಪ್ಪ ಅಂದ್ರೆ ಮಗನಿಗೆ ಕೇಳಿದ್ರು. ಈ ಈ ಫೋಟೋದು ಹುಡುಗಿನೇ ಬರ್ತದೆ ಏನಂತ ಕೇಳಿ, ಏ ಇದೇ ಬರ್ತಾ ಇದೆ ಅಮ್ಮ, ಈ ಫೋಟೋದು ಹುಡುಗಿನೇ ಬರ್ತದೆ, ಯಾಕೆ ಆ ಫೋಟೋದ ಮೇಲೆ ಪ್ರೀತಿ, ಆ ಹುಡುಗಿ ಮೇಲೆ ಪ್ರೀತಿ ಇದ್ದು ಮರ್ಡರ್ ಮಾಡಿ ಬಂದಂತ ಮನುಷ್ಯ ಆ ಹುಡುಗಿ ನೆನಪಿಗೋಸ್ತಾನೆ ಅಡಿಗೆ ಮಾಡುವುದರಿಂದ ಆ ಅಡಿಗೆ ಉಂಡಿದ್ದಕ್ಕೆ ಆ ಪೋರಿನೇ ಬರ್ತಿತ್ತು ಅಂತ ಅವನ್ ಧ್ಯಾನ ಕುಂತ್ಕೊಳ್ಳಿ. ಬರ್ಬೇಡ ಅವ್ರು ತಮ್ಮ ಗ್ರಂಥ ಒಳಗೆ ಆಮೇಲೆ ಆ ಒಳ್ಳೆಯವರಿಗೆ ಕರೆಸಿ ಭಕ್ತರನ್ನ ಅಡಿಗೆ ಮಾಡಕ್ಕೆ ಹಚ್ಚಿದ್ರಂತಾನೆ ಆನಂದ ಸ್ವಾಮಿಗಳು ಬರ್ಬೇಡ. ಅದಕ್ಕೆ ಹೇಳಿದವರು ಆಲಾಪ ಶಯನಾತ್ ಸಭೋಜನಾತ್, ಪಾಪಿಗಳ ಜೊತೆ ಕೂಡಿ ಉಂಡ್ರೂ ನಿಮಗೆ ಪಾಪ ಬರ್ತದೆ, ಅವ್ರ ಜೊತೆಗೆ ಮುಕ್ಕೊಂಡ್ರೂ ಪಾಪ ಬರ್ತದೆ, ಅವ್ರ ಜೊತೆಗೆ ಮಾತಾಡಿದ್ರು ಪಾಪ ಬರ್ತದೆ, ಅದು ಪಾಪ ಹರಡುತ್ತದೆ. ಹೆಂಗೆ ಸಂಚರಂತಿ ಪಾಪ ನೀ ಏನಪ್ಪ ಅಂದ್ರೆ ಹೇಗೆ ತೈಲ ಬಿಂದು ನಿವಾಂಭಸ, ಹೆಂಗೆ ಎಣ್ಣೆ ಒಂದು ಹನಿ ಬಿಟ್ಟರೆ ಅದು ಹೆಂಗ್ ಎಲ್ಲ ನೀರು ತುಂಬ್ಕೋತಾರೆ, ಹಾಂಗ ಮಾಡಿದ ಪಾಪ ತನ್ನ ಪಕ್ಕದಲ್ಲಿ ಇದ್ದವರಿಗೆಲ್ಲರಿಗೂ ಕೂಡ ಅದು ಹರಿತದೆ, ಸಂಬಂಧದಿಂದ ಬೆಳೀತದೆ. ಅದಕ್ಕೆ ಹೇಳಿದ್ರು ಅವರು ಅಂಥವ್ರ ಸಂಘ ಮಾಡಬೇಡಪ್ಪ, ಒಳ್ಳೆಯವರ ಸಂಘ ಮಾಡು, ಒಳ್ಳೆಯವರ ಸಂಘ ಮಾಡು. ಯಾವ ಸಂಘ ಮಾಡಿದರೆ ಮನುಷ್ಯನಿಗೆ ಪರಮಾತ್ಮದಲ್ಲಿ ರುಚಿ, ಪರಮಾತ್ಮನಲ್ಲಿ ಪ್ರೀತಿ, ಪಾಪದಿಂದ ನಿವೃತ್ತಿ ಆಗುತ್ತದೆ, ಅಂಥವರ ಸಂಗತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕಾಮಿ ಕ್ರೋಧಿ ಲೋಭಿ ಇಂಥವರ ಸಂಗತಿ ಮಾಡಲಿ ಪರಮಾತ್ಮ ಜಯಾಚೇರಿ ಸಂಘೆ ಸಮಾಧಾನ ಹಂಗೆ ಅಕಸ್ಮಾತ್ ಅಹಂಕಾರ ಏ ಮುನಿಲಾಗೆ ದಯಾ ಸಂಗತಿಯನ್ನೇ ಜರಿ ಕೋಣ ಗೋಡೆ ಜಯಾ ಸಂಗತಿಯನ್ನೇ
ರಾಮ ಸೋಡೆ ಸಮರ್ಥರು. ಯಾಕೆ ಸಂಘ ಮಾಡ್ತಾ ಅಂತ ಅವರು ಸರಿ ಎಂತವ್ರು ಮಾಡಬೇಕು? ಯಾರು ಸಂಬಂಧ ಮಾಡಿದ್ರೆ ನಮಗೆ ಪರಮಾತ್ಮ ನೆನಪಾಗಬೇಕು. ಅವ್ರು ನೋಡಿದ್ರೆ ನಮಗೆ ಪೂಜಾದ ನೆನಪಾಗಬೇಕು, ಅವ್ರು ನೋಡಿದ್ರೆ ಧ್ಯಾನದ ನೆನಪಾಗಬೇಕು, ಅವ್ರು ನೋಡಿದ್ರೆ ಸತ್ಯದ ನೆನಪಾಗಬೇಕು, ಅವ್ರು ನೋಡಿದ್ರೆ ಬ್ರಹ್ಮಚರ್ಯದ ನೆನಪಾಗಬೇಕು, ಅವ್ರು ನೋಡಿದ್ರೆ ಪ್ರಾಮಾಣಿಕತೆ ನಮಗೆ ಅನಿಸ್ಬೇಕು. ಅಂಥವರ ಸಂಗತಿಯನ್ನು ಮಾಡು. ಜಯಾಚಾರ್ಯ ಸಂಘೆ ಸಮಾಧಾನ ಭಂಗೆ. ಅವ್ರ ಗೆಳೆತನ ಕೂಡುದರಿಂದ ಸಂಬಂಧದಿಂದ ನಮ್ಮ ಇವರು ಶಾಂತಿಯನ್ನು ಕೆಡತು ಅಂತ ಕೇಳಿದ್ರೆ ಸಾಹುಕಾರ ನೋಡಿ ನಿಮಗೂ ಹಂಗೆ ಅಂತ ನಾವೇಂದ್ರೆ ಸಾಹುಕಾರ ಆಗಿ ಅವ್ರ ಗಾಡಿ ನೋಡಿ ನಾಯಂದ್ರ ಗಾಡಿ ತೋಳಿ ಯುದ್ಧ ಮನುಷ್ಯನ ಸಮಾಧಾನ ಭಂಗ ಆಗ್ತದೆ. ಜನಾನ ಆರಾಮ್ ಊಟ ಮಾಡುವ ಮನುಷ್ಯ ನವ್ಯಾಣವ ಚಕ್ರದ ಬೀಳ್ತೀನಿ ಪುಣ್ಯಾರ್ಥಿ ಮರೇ ಅಂಥವರ ಸಂಗತಿ ಬೇಡ ಅಂತ. ಜಯ ಸಂಗತಿಯೇ ಸಮಾಧಾನ ಭಂಗೆ ಅಹಂಕಾರ ಅಕಸ್ಮಾತ್ ಈ ಮುನಿಲಾಗೆ ಜಯ ಸಂಗತಿಯೇ ಜನಿಕೋಣ ಗೋಡೆ ಜಯ ಸಂಗತಿಯೇ ಮತಿ ರಾಮ ಸೋಡೆ. ಯಾರ ಸಂಗತಿ ಸಂಪರ್ಕದಿಂದ ಮನುಷ್ಯನ ಅಭಿಮಾನ ಬರುತ್ತದೆ. ನನ್ನಂತ ಶ್ರೀಮಂತ, ನನ್ನಂತ ಬುದ್ಧಿವಂತ, ನನ್ನಂತ ಯಾರು ಇಲ್ಲ ಅಂತ ಅಭಿಮಾನ ಬರ್ತಿತ್ತು ಅಂದ್ರೆ ಅಂಥವ್ರು ಮಾರಿ ನೋಡಬೇಡ ಅಂತಾರೆ ಅವ್ರ ಸಮರ್ಥ ರಾಮದಾಸರು. ಅಭಿಮಾನ ಸೋಡಾವೆ ಮುಕ್ತಿ ರೂಪಡ ಹೇಳ ಪುಣ್ಯಾತ್ಮರೇ. ಅದಕ್ಕೇನಪ್ಪ ಅಂಥವರ ಸಂಗತಿ ಮಾಡಬಾರದು, ಅಂಥವ್ರ ಸಂಗತಿ ಮಾಡಬಾರ್ದು. ಒಳ್ಳೆಯವ್ರ ಸಂಗತಿ ಮಾಡಿದ್ರಿ ಅಂದ್ರೆ ನಿಮಗೆ ಕಿಮ್ಮತ್ತದ, ನಿಮಗೆ ಬೆಲೆ ಅದ, ನಿಮಗೆ ಸತ್ಕಾರ ಅದ, ನಿಮಗೆ ಪೂಜೆ ಅದ, ನಿಮಗೆ ಮಾನ ಅದ. ಅವರು ಹೇಳಿದ್ರೆ ಟೈಮ್ ಗೋಡು ಇದು ಬಂತಂದ್ರೆ ಟೈಮ್ ಗೊತ್ತಾಗಿಲ್ಲ ಅಂತ. ನಾನು ಉಪಸಂಹಾರ ಮಾಡ್ತೀನಿ ಏನು ಅಂತ ಕೇಳಿದ್ರೆ ಸಂಘದಿಂದ ಏನಾಗ್ತದೆ ಒಂದು ಮಾತು ಹೇಳ್ತೀನಿ. ಒಂದು ಊರೊಳಗೆ ಒಬ್ಬ ಬ್ರಾಹ್ಮಣ ಇದ್ದ. ಅವನ ಕೆಲಸ ಪೌರೋಹಿತ್ಯ, ಪೂಜಾ ಪಾಠ ಮಾಡು. ಪೂಜಾ ಪಾಠ ಮಾಡ್ತಿದ್ದ ಅವನಿಗೇನಪ್ಪ ಅಂತಂದ್ರೆ ಮೂರು ಮಕ್ಕಳಿದ್ರು. ಎರಡು ಹುಡುಗಿ, ಹೆಣ್ಣು ಹುಡುಗಿ, ಎರಡನೇದು ಹೆಣ್ಣು, ಮೂರನೇದು ಗಂಡು. ಬರ್ತಾನ ಮನೆ ಪೂಜೆ ಪಾಠ ಮಾಡೋರಿಗೆ ಯಾರು ಕೊಡ್ತಾರೆ, ಎಷ್ಟು ಕೊಡ್ತಾರೆ? ಈಗೆಲ್ಲ ಹೆಚ್ಚಾಗ್ಯಾವ ಹೆಂಗಕ್ಕೆ ಏನು ಮಾಡಿದ್ರೆ 1,000 ರೂಪಾಯಿನೇ ರೀ ಅವಂತ 1,000 ರೂಪಾಯಿನೇ. ಎಲ್ಲರಿಗೆ ಪ್ರಮೋಷನ್ ಆಗದ, ಎಲ್ಲರಿಗೂ ಇನ್ಕ್ರಿಮೆಂಟ್ ಅದ, ಪೂಜಾರಿಗೆ ಇನ್ಕ್ರಿಮೆಂಟ್ ಆಗಿಲ್ಲ. ಮತ್ತೆ ಆ ಬ್ರಾಹ್ಮಣಗ ಸ್ವಾಮಿ 1,000 ರೂಪಾಯಿನೇ. ನಾವು ಅಂದಿ ಅವ್ರು ನೀವು ಸ್ಟ್ರೈಕ್ ಮಾಡಿದ್ರಿ ಅಂದೇನು ಬರ್ತಾನ ಮನೆ ಮಕ್ಕಳು ತಂದು ಹಾಕವ ಒಬ್ಬ ತಿಂದು ಹಾಕೋರು ಮೂರು ಮಂದಿ ನಾಲ್ಕು ಮಂದಿ ಒಂದು ಹೆಂಗ್ ಸಂಸಾರ ಆಗುತ್ತೆ? ಬರ್ತಾನ ಇತ್ತು, ಹುಡುಗಿ ದೊಡ್ಡದಾಯ್ತು, ಮದಿ ಫಿಕ್ಸ್ ಆಯ್ತು, ವರದಕ್ಷಿಣೆ ಕೊಡಬೇಕು, ಮದಿ ಮಂಟಪ ಎಲ್ಲ ಜವಳಿ ತರಬೇಕು, ಮುಂದೆ ಹೆಂಗ್ ಮಾಡುತ್ತೆ ಕೊಡು. ಬ್ರಾಹ್ಮಣ ಬಹಳ ಶಾಣೆ ಬಡವಿದ್ದ, ಇಟ್ಟರದ್ದೊಳೆ ಆದ್ರು ಅಂದ್ರೆ ಸಾವುಕಾರ ಮನೆಗೆ ಪೂಜೆಗೆ ಹೋಗ್ತಿದ್ದ, ರಾಜರ ಮನೆಗೆ ಪೂಜೆಗೆ ಹೋಗ್ತಿದ್ದ. ದಿನ ಜನ ಗೋಳೆ ಮಾಡೋದೇನಪ್ಪ ಅಂತ ಕೇಳಿದ್ರೆ ರೂಪಾಯಿ 2 ರೂಪಾಯಿ ಆ ಸಾವುಕಾರ ಕೊಡ್ತಿದ್ದ. ಸಾವುಕಾರ ನಿಮ್ಮ ಅಂತ ಕೇಳಲಿ, ಮಗಳ ಮದುವೆ ಅದ ಮುಂದೆ ಬಂದ ಕಾಲಕ್ಕೆ ಮತ್ತೆ ಕೊಡಾಕತ್ತೀರಿ, ನಾವು ಅಂತ ಖರ್ಚು ಆಗ್ತಾವ 2 ರೂಪಾಯಿ 2 ರೂಪಾಯಿ 2 ರೂಪಾಯಿ ಗೋಳೆ ಮಾಡ್ತಿದ್ದ. ಆ ಬ್ಯಾಸಿಗೆ ಮದಿ 200 ರೂಪಾಯಿ ಆಗಿನ ಕಾಲಕ್ಕೆ ಗೋಳೆ ಆದರು. ಇನ್ನೊಂದು ಮದಿ 10-15 ದಿವಸ ಇತ್ತು, ದಸರಾ ಮುಂದೆ ಆದ ಕೂಡಲೇ ಮದಿ ಇತ್ತು. ಏನಪ್ಪ ಅಂದ್ರೆ ಅವಾಗ ಜವಳಿ ಗಿವಳಿ ತರಕ್ ಬರ್ತದ ಬಟ್ಟೆ ಅಂತ ತಿಳ್ಕೊಂಡು ಎಲ್ಲ ಗೋಳೆ ಮಾಡಿದ್ದ. ಮದಿ ಸಮೀಪ ಬಂತು. ಒಂದು ದಿವಸ ದಸರಿಗಿನ್ನು ಮುಂದಿರಾಗ ಸಾವುಕಾರ ಮನೆಗೆ ಹೋಗಿ 4 ಮಂದಿ ಕುಂತಿದ್ರು ಸಾವುಕಾರಗಳೇ. ಸ್ವಲ್ಪ ಸ್ವಾಮಿಗಳಿಗೆ, ಬ್ರಾಹ್ಮಣರಿಗೆ, ಪುರೋಹಿತರಿಗೆ, ಬ್ರಾಹ್ಮಣರಲ್ಲ ಪುರೋಹಿತರಿಗೆ ಬುದ್ಧಿ ಕಡಿಮೆ ಇರ್ತದೆ. ಯಾಕೆ ನಮ್ಮ ಪ್ರಸಂಗ ಗೊತ್ತಿರಂಗಿಲ್ಲ ನೋಡ್ರಿ, ಸ್ವಾಮಿಗಳಿಗೆ ಏನು ಗೊತ್ತಿರಲ್ಲ, ಗೊತ್ತಿರಂಗಿಲ್ಲ. ಪರಂತು ಆ ಬ್ರಾಹ್ಮಣಿ ತಿಳಿಲಿಲ್ಲ. ಏನ್ ತಿಳಿಲಿಲ್ಲ ಅಂತ ಕೇಳಿದ್ರೆ 4 ಮಂದಿ ಕುಂತಾರೆ,
ನಾನು ರೂಪಾಯಿ ಕೇಳಬೇಕು ಕೇಳಬಾರ್ದು ಗೊತ್ತಾಗಲಿಲ್ಲ ಸಾವುಕಾರೆ ಅವ್ ಎರಡ್ನೂರು ರೂಪಾಯಿ ನಿಮ್ಗೆ ಕೊಟ್ಟೇ ಇಲ್ಲ ಅವ್ ಕೂಡ್ರಿ ಅಂದ ಸಾವುಕಾರ ಬಹಳ ಕೆಟ್ಟ ಅನಿಸ್ತು ಮಂದಿ ಏನ್ ತಿಳ್ಕೊಂಡಿರ್ಬೇಕು ಇನ್ನಂತ ಬ್ರಾಹ್ಮಣ ಅಂತ ರೊಕ್ಕ ತಗೋತಾ ನೀವು ಅಂತ ಅಂತಾರೇನು ನೀವು ಎಂತ ಬಂತು ತಿಳ್ಕೊಂಡು ಅವಂದ ಏಯ್ ಭಿಕಾರಿ ನಮ್ಮ ಮನೆ ಪೂಜೆ ಮಾಡಿ ನೀವು ಹೊಟ್ಟಿ ತುಂಬಿ ನಿನ್ನೆಂದ ರೊಕ್ಕ ಗೋಳೆ ಆಗ್ಯಾವ ಎಂದು ಕೊಟ್ಟಿದ್ಯೋ ಬುದ್ಧಿ ನಿನಗಂದ ಆ ಕಾಲ ಭೂಮಿನೇ ಸರ್ವಸಾಧಾರಣಂಗೈತಿ ಅವ ಕುಂಡ್ರಿಲ್ಲ ಹೊತ್ಕೊಂಡು ಬಿದ್ದ ಅಲ್ಲೇ ಅವಂದ ಇದೇ ಎಂಟ್ನೂರು ರೂಪಾಯಿ ಮಗಳ ಮದಿ ಮಾಡಿ ಮಂಗಳ ಸೂತ್ರ ಕಟ್ಟಬೇಕಂತಿದ್ದೆ ಇದು ಎಂತ ಬಂತು ಇಲ್ಲ ಎಲ್ಲಿದೆ ಎಕಡೆ ಮಾತಾಡ್ತಿ ಭಿಕಾರಿ ನಮ್ಮ ಮನೆ ಪೂಜೆ ಮಾಡಿ ಚಾರಣ ಹೋಗ್ತಿ ಎರಡ್ನೂರು ರೂಪಾಯಿ ಅಂತ ಆಗಿನ ಕಾಲದ ಮಾತ್ರಿ ಯಾರು ಖರೆ ಅಂದಾರ ಇಂಥ ಮಾತ ಹುಚ್ಚಿದ್ಯೇನು ಹೋಗ್ತೇನು ನಿಮಿತ್ ಕತ್ತಿ ಅನ್ನು ಮಗಳು ಮದಿ ನಿಮಿತ್ತು ಬಹಳತ್ತು ಕುಂತು ಎದ್ದು ಸಾವಕಾಶ ಮನಿವಾದ ಮನೆಗೆ ಹೋಗಿದ್ರೆ ಮೈ ತುಂಬ ಜ್ವರ ಬಂದಿದ್ರಿ ಭಾರಿ ಜ್ವರ ಯಾಕೆಂದು ಅಳಗಾರು ಕೊಟ್ಟು ಒಳಗೆ ಬಂದ ಬರೀ ಏನಾಗಿದ್ರಿ ಅಂತ ಮುಗಿತು ಮದಿ ಅಂತ ಏನ್ ಹೆಂಗೆ ಕಂತೀರಿ ಏನೋ ನನ್ನ ಜೀವನದ ಕಮಾಯಿ ಗಳಿಸಿದ್ದು ಸಾವುಕಾರ ಅಂತ ಕೆಟ್ಟಿದ್ದೆ ಸಾವುಕಾರ ಏನಪ್ಪ ಅಂತ ಕೇಳಿದ್ರೆ ಹಿಂಗ್ ಅಂದ ತಮ್ಮ ಮದಿ ಸಾಧ್ಯ ಮಗಳು ಒಂದು ಸಂಬಳ ಕತ್ತ ಜ್ವರ ಬಂದವ ಹೆಂಡತಿ ಬಹಳ ಚಾಲ ಚಲೋ ಇದ್ದ ಅಳಬೇಡ್ರಿ ಆಕೆ ಹಣೆ ಬರಬೇಕಿದ್ದಂಗ ಅಕ್ಕ ನೀವು ಯಾಕೆ ಬಿಟ್ಟು ಕೊಡ್ತೀರಿ ಭವಿತಂ ಭಗತ್ತೇವ ಮನುಷ್ಯರ್ ಆಗುದು ಆಗುತ್ತದೆ ಪ್ರಶ್ನೆ ಇಲ್ಲ ಅದಕ್ಕೆ ಆಕೆ ಹಣೆ ಬರಬೇಕೇನಾಗ್ತ ನೀವು ಸಮಾಧಾನ ತೋರಿ ಔಷಧ ತೋರಿ ಎಲ್ಲ ಆಯ್ತದ ಹೇಳುದು ಮುಂದೇನಪ್ಪ ಅಂತಂದ್ರೆ ಅಮಾಸಿಗೆ ರಾಜರ ಮನೆಗೆ ಹೋಗ್ತಿದ್ದ ಪೂಜೆ ಮಾಡಕ್ಕೆ ಹೇಳಿ ಅಮಾಸ್ಯರು ಇಲ್ಲ ನಾ ಏನು ಹೋಗ್ಲಿ ಮುಗಿತು ನನಗೇನು ಹಂಗಿಲ್ಲ ಹಂಗೆ ಮಾಡಬೇಡ್ರಿ ಸಮಾಧಾನ ಮಾಡ್ಕೊಡ್ರಿ ಅರೇ ಪರಮಾತ್ಮ ಅದಾನೆ ಎಲ್ಲಕ್ಕಿಂತ ದೊಡ್ಡವ ಅದಾನೆ ಪರಮಾತ್ಮನ ವಿಶ್ವಾಸ ಭರೋಸೆ ಇರಬೇಕು ಏಕ ಬಲ ಏಕ ಭರೋಸಾ ಫೇತ್ ಮೋಸ್ ದ ಮೌಂಟೇನ್ಸ್ ಗಂಡಗೆ ಸಮಾಧಾನ ಮಾಡಿ ಕಳಿಸಿದ್ದು ಜ್ವರ ಫುಲ್ ಬಂದಿದೆ ಅಳಗಾಡ್ಕೋತೆ ಹೋಯ್ತು ರಾಜರ ಮನೆಗೆ ಫೇಸ್ ಇಸ್ ದ ಇಂಡೆಕ್ಸ್ ಆಫ್ ದ ಮ್ಯಾನ್ ಅಂದಾಗ ಅವನು ಮಾರಿ ನೋಡಿ ಯಾಕೋ ಗಡಬಡ ಕಾಣ್ತದೆ ಪುರೋಹಿತರಿಗೆ ಏನಾಗ್ಯದ ಏನು ಸುದ್ದಿ ಒಳಗೆ ಹೋದ್ರು ಪೂಜೆ ಮುಗಿಸದ ರಾಜರು ಪೂಜೆ ಮಾಡಿದ್ರು ಮುಗೀತು ಯಾಕ್ರಿ ಮಹಾರಾಜರೇ ಬಹಳ ಮಾರಿ ಸಣ್ಣ ಮಾಡಿರಲ್ಲ ಮುಗಿದ್ರಿ ಕತ್ತೆ ಅಂತ ನಿಮ್ ಪೂಜಾ ಸಲಹೆ ನಾ ಉಳ್ದಂಗ ಹೋಗಿದ್ದೆ ಉಳ್ದಂಗ ಅಲ್ಲಿ ಏನ್ ಪರಿಸ್ಥಿತಿ ಸಹಕಾರ ಖರೆ ಅಂದಿಲ್ಲ ನೀವ್ಯಾಂಗ್ ಖರೆ ಅಂತೀರಿ ಅಂತ ಮೊದಲೇ ತುಂಬ ಸಣ್ಣ ಸಹಕಾರ ಖರೆ ಅಂದಿಲ್ಲ ನೀವ್ಯಾಂಗ್ ಖರೆ ಅಂತೀರಿ ಅಲ್ಲೆಲ್ಲ ಪ್ರಸಂಗ ಏನಾಗ್ಯದ ನಮ್ ಮಗಳದ ಮದಿ ನಿಶ್ಚಯ ಆಗ್ಯದ ಅದಕ್ಕೆ ಮಗಳ ಮದಿ ಅಂತ ತಿಳ್ಕೊಂಡು ನೀವು ಕೊಟ್ಟಿದ್ದು ರೂಪಾಯಿ ಯಾರು ಕೊಟ್ಟಿದ್ದು ರೂಪಾಯಿ ಆಚರಣೆ ಎಲ್ಲ ಗೋಳೆ ಮಾಡಿ ಸಾವುಕಾರ ಅಂತ ಕೊಟ್ಟಿದ್ದೆ 200 ರೂಪಾಯಿ ಇನ್ನ ಮಗಳು ಮಗಳು ಏನಪ್ಪ ಅಂತ ಕೇಳಿದ್ರೆ ಜವಳಿ ಮಾಡಬೇಕು ಸಾಮಾನು ತರಬೇಕು ಬಜಾರ್ಕ ಅಂತ ಹೋಗಿ ಕೇಳಿದ್ರೆ ಏ ಭಿಕಾರಿ ನಿಂಗೆಲ್ಲಿ ರೊಕ್ಕ ಯಾರೇ ಖರೆ ಅಂದಾರು ರಾಜ ಅಂದ ಅವ್ ಯಾರೇ ಕುಂತಿರೇನು ಮಂದಿ ಅಂದ ಅವನಂತ ಅವ್ರೇ ಒಂದ್ 4 ಮಂದಿ ಇದ್ದರ್ರಿ ಅಂದ ನಾಲ್ಕು ವರ್ಷ ಹೊಕ್ಕರು ಕುಂತೀರಿ ಅದಕ್ಕೆ ಗಡಬಡಿ ಆಗ್ಯದ ನೀವು ಚಿಂತೆ ಮಾಡಬೇಡ ನೀವು ಚಿಂತೆ ಮಾಡಬೇಡ ಒಂದು ಕೆಲಸ ಮಾಡು ದಸರಾ ಅಮಾಸೆ ಮೂರ್ನಾಲ್ಕು ದಿವಸಕ್ಕೆ ನಮ್ಮದು ಮೆರವಣಿಗೆ ನಡೀತದೆ ಏನು ದಸರಾ ಮೈಸೂರು ನಡೀತಲ್ಲ ಹಂಗ ಮೆರವಣಿಗೆ ನಡೀತದ ಆ ಮೆರವಣಿಗೆ ಟೈಮ್ಕ ಸಾವುಕಾರನ ಅಂಗಡಿ ಹಂತಕ್ಕೆ ನೀವೊಂದು ಹಾರ ತಗೊಂಡು ನಿಂದ್ರು ಅಂದ್ರು ನಿಂತು ನೀನ್ ನಿಂದ್ರು ಅಟ್ಟೆ ಕೆಲಸ ಮಾಡು ಮುಂದೆ ಕೇಳಕ್ ಹೋಗ್ಬಿಟ ಅವ್ರ ಅಂಗಡಿ ಮುಂದೆ ಒಂದು ಹಾರ್ತವನು ನಿಂದ್ರು ಸಾವುಕಾರನು ಹಾರ್ತವ ನಿಂದಿರ್ತಾನೆ ಅವನ ಹಾಕ್ತಾನೆ ನಮ್ ಮೆರಡಿ ಹೋಗ್ತೇವೆ ಅಂತ ತಿಳ್ಕೊಂಡು ಆನೆ ಮ್ಯಾಗ ಅಂಬಾರಿ ಅಂಬಾರಿ ರಾಜ ಮುಂದ ಆನೆ ಸಾಲು ಅದ್ರ ಮುಂದೆ ಒಂಟೆ ಸಾಲು ಅದ್ರ ಮುಂದೆ ಕಾಲಾಳು ಬ್ರೇಡ್ ರಾಜ ಬಾಸ್ಕೊತ್ ನಡೆದಿದ್ರು ಎಲ್ಲ ಪ್ರಚಾರದಾಗ ಸಾವುಕಾರಗಳೆಲ್ಲ ಎಲ್ಲ ಹಾರ ತಗೊಂಡು ರಾಜ ಹಾಕಕ್ ನಿಂತಿದ್ರು ಆ ಸಾವುಕಾರನು ರೊಕ್ಕ ನುಂಗದ ಸಾವುಕಾರನು ಅವನು ನಿಂತಿದ್ದ
ಅವನಕತ್ತ ಮುಂದೆ ಅವನ ಅಂಗಡಿ ಮುಂದೆ ಇವನು ನಿಂತಿದ್ದ. ಅವ ಏನಪ್ಪ ಅಂತ ಕೇಳಿದ್ರೆ ನೆರಳಿ ಬಂತು ಬಂತು ಇವ ಬ್ರಾಹ್ಮಣ ಏನಪ್ಪ ನಿಂತಿದ್ದ ಹಾರಕ್ಕೆ ಹಾರ ಹಾಕದ ಹಾಕದ ಒಳಕ್ಕೆ ಬಾಮೇಲ ಅಂದರು ಇಟ್ಕೊಂಡ್ರದು ಏನ್ರಿ ಮೇಲ್ವ ಇಟ್ಕೊಂಡ್ರು ಕೊಂತ ಅವನ ಕೇಳಿದ್ರು ಪರಮಿಲ್ಲ ಮಾತಾಡ್ರು ಮುಂದೆ ನಿಂತಿದ್ದವ ಯಾರು ನುಂಗಿದವ ಒಪ್ಪು ಅಂದವ ರಾಜರು ತನ್ನ ಹಂಚ ಕುಂದ್ರಸ್ಕೊಂಡಾರ ಅಂದಮೇಲೆ ನಾನು ಕತ್ತಿ ಮುಗಿದ್ದೆ ಅಂತ ಏನೋ ಮಾತಾಡಿದ್ರು ಅಂದ್ರೆ ಏನೋ ಹೇಳದಂತ ಕಾಣ್ತಾನವ ನಂದು ಎಲ್ಲ ಐಶ್ವರ್ಯನೇ ಕುರ್ಕಿ ಆಗ್ತದೆ ನನಗ ದೇಶ ಬಿಟ್ಟು ಹೊರಗೆ ಹಾಕ್ತಾರೆ ಯಪ್ಪ ಇನ್ ಹ್ಯಾಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಪಾಪ ರಾಜರ ಬಂದ್ಕೊಂಡು ಹಾರ ಹಾಕದ ಹಾರ ಹಾಕಿದ್ ಮುಂದೆ ಆ ಡಜ್ಜಿ ಹೋಯ್ತು ಅವನಿಗೆ ಅಂದ್ರೆ ಕೆಳಗಿಳಿ ಅಂದ್ರು ಕುಂಡಿಸ್ಕೊಂಡಿರಿ ಕೆಳಗಿರಿ ನಿನ್ನ ಕೆಲಸ ಹಾಕಲ್ ಹೋಗಿ ಅಂದ್ರೆ ಕೆಳಗಂದ್ರು ಅದೇ ಕುಂಡಿಸ್ಕೊಂಡ್ರಿ ಸುಮ್ ಸುಮ್ಮನೆ ಮತ್ತೆ ಕೆಳಗಿಳಿ ಹ್ಮ್ ಸುಮ್ಮನೆ ಕುಂಡಿಸ್ಕೊಂಡ್ರಿ ನೀನ್ ಕೆಳಗಿಳಿ ನಿನ್ನ ಕೆಲಸ ಹಾಕಲ್ ಮದಿ ಆಯ್ತು ಹೋಗಂದ್ರು ಆ ಕೆಳಗಿಳಿದ್ರು ಮನೆಗೆ ಹೋಯ್ತು ಮನೆಗೆ ಹೋಗಿ ಅಂದ್ರೆ ಸುಮ್ಮನೆ ಕುಂಡಿಸ್ಕೊಂಡ್ರು ಸುಮ್ಮನೆ ಇಳಿಸಿದ್ರಿ ಏನ್ ಕುಳ್ಳಿ ಅಂತ ಹೋಗಿಲ್ಲ ಅಂತ ಹೋಗಿ ಮನೆ ಹಾಕೊಂಡ್ರಾಗೆ ಬೆಳ್ಳಿ ತಾಟ ಬೆಳ್ಳಿ ತಾಟನಾಗ ರೊಕ್ಕ ಅದ್ರ ಮೇಲೆ ಸಾಮಾನ್ ತಗೊಂಡು ಸಾವುಕಾರ ಬಾಗದಾಗ ಹಜಾರ್ ಬ್ರಾಹ್ಮಣ ನೋಡಿದ ಸಾವುಕಾರು ಸಾವುಕಾರು ಬೇರೆ ಸಾವುಕಾರ ಮಹಾರಾಜರೇ ನಿಮ್ ಮಗಳ ಮದಿ ಅಂತ ಅಂದಿದ್ರಿಲ್ಲ ಅವಾಗ ಇನ್ನೊಬ್ಬರು ಮದಿರಿ ಸರಿ ಬರ್ಬಾರಿ ಮದಿರಿ ಏನ್ ಮದಿ ಇಲ್ಲ ನೀವು ಚಿಂತೆ ಮಾಡ್ತಾರೆ ಮದಿ ಮಂಟಪ ನಾ ಹೊಡಿತೀನಿ ನಿಮ್ಮ ಹಳೆ ಅಂದ್ರೆ ಆಯಪ್ಪ ಆಯರಿ ಬಂಗಾರ ತರ್ತೀನಿ ನಿಮ್ಮ ಮಗಳ ಎಲ್ಲ ತರ್ತೀನಿ ಅಲ್ಲ ನನ್ನ ಇಬ್ಬರಿಗೂ ಮೈ ತುಂಬಾ ಅರಿವಿ ಮಾಡ್ತೀನಿ ಎಲ್ಲರಿಗೆ ರಾಜರಿಗೆ ಒಟ್ಟು ಕೇಳ್ರಿ ಬಿಡ್ಬೇಡ ಅವನು ಏನು ಮತ್ತೆ ಯಾರು ಏನು ಎಲ್ಲಿಗಾರಿಗೆ ಹೋಗಲ್ಲ ಅವನೇನು ಮತ್ತೆ ಯಾರು ಹಿಂಗ್ಯಾಕೆ ಮಾತಾಡಕತ್ತಾನು ಏಕ್ದಮ್ ಪ್ಲೇಟ್ ಉಲ್ಟಾನೆ ಆಗ್ಯದ ಆಶ್ಚರ್ಯ ಆಯ್ತು ಮರದಿ ಸೆನಪ ಅಂತ ಕೇಳ ಮಂಟಪ ಹೊಡೆದ್ರು ಪತ್ರಿಕೆ ಶಾಪಿಸಿದ್ರು ಯಾರು ಹಾ ನಿಮಗೂ ಗೊತ್ತಲ್ಲ ಸಾವುಕಾರ ನೀವು ಅವ್ರ ಪೈಕಿನೇ ಇದ್ದೀರಿ ಪತ್ರಿಕೆ ಶಾಪಿಸಿದ್ರು ಮಂಟಪ ಹೊಡೆದ್ರು ಹಳೆಯನಾಯರು ಮಗಳಿಗೆಲ್ಲ ನೆನಪ ಅಂತಂದ್ರೆ ನಾಲ್ಕೈದು ತಲೆದು ಹಾಕಿದ್ರು ಮಂಗಳಸೂತ್ರ ಮಾಡಿಸೋರು ಈ ಬಡ ಬ್ರಾಹ್ಮಣ ಗಂಡ ಹೆಂಡತಿ ಇವ್ ರೇಷ್ಮೆ ಸೇರಿದ್ವಿ ಎಲ್ಲ ಅರಿವಿ ಅಷ್ಟು ಸಾಮಾನ್ ತಂದ್ರು ಎಲ್ಲ ತಯಾರಾಯ್ತು ತಯಾರಾಯ್ತು ಲಗ್ನ ಬಂತು ಅಡಿಗೆ ಮಾಡಕ್ ಹೇಳಿದ್ರು ಯಾರು ಸೌಕರ್ಯ ಪೂರ ಅಡಿಗೆ ತಯಾರಾಯ್ತು ನಾನಾ ತರದ ಪಕ್ವಾನ ಊರ್ ಮಂದಿ ಊಟ ಎಲ್ಲ ತಯಾರಾಯ್ತು ರಾಜರಿಗೆ ಹೇಳಿದ್ರು ರಾಜರು ಬಂದ್ರು ಅಕ್ಕಿ ಹಾಕಕ್ಕೆ ರಾಜರು ಕೇಳಿದ್ರು ಹೆಂಗ್ ನಡೆದದ ಮದಿ ಭಿಕಾರಿ ಅಂದಾವ ನನ್ನ ಮನೆ ಮುಂದೆ ಭಿಕಾರಿ ತಿರುಗಾಡಕತ್ತೇನ್ರಿ ಏನ್ ಕಂಬದ ಏನ್ ಬೇಕಂತ ಕೇಳಕತ್ತಾನವ ಏನ್ ಬೇಕಂತ ಕೇಳ್ತಾನ ಮತ್ತೇನಾದ್ರು ಹೇಳು ಅಂತ ಕೇಳ್ತಾನ ನೀ ಏನ್ ಚಿಂತೆ ಮಾಡ್ಬಿಡಂತಾನಮ್ಮ ಏನ್ ಹೇಳ್ತಾನೆ ಕೇಳ್ತಾನ ಅಂದ್ರ ರಾಜ ಅಂದ್ರು ಹೆಂಗಾಯ್ತು ಅಂದ್ರು ನಾನೇನು ಕೊಡು ಅಂದಿಲ್ಲ ತಾ ಅಂದಿಲ್ಲ ಹೋಗಂದಿಲ್ಲ ಬಾ ಅಂದಿಲ್ಲ ಪರಂತು ಎಲ್ಲ ಮಾಡಕತ್ತೇನೆ ಅವಾಗ ರಾಜ ಅಂತಾರೆ ತಮ್ಮ ಒಬ್ಬ ಸಾಮಾನ್ಯ ಅಜ್ಞಾನಿಯಾಗಿರ್ತಕ್ಕಂಥ ಆಸ್ತಿಯ ಮಾಲಕ ರಾಜನ ಪಕ್ಕದಲ್ಲಿ ಕುಂತ್ರೆ ಇದ್ದಲ್ಲಾಗಿ ಐದು ನಿಮಿಷ ನನ್ನ ಸಂಗತಿ ಮಾಡಿದಿ ಐದು ನಿಮಿಷ ನನ್ನ ಸಂಗತಿ ಮಾಡಿ ನನ್ನ ಪಕ್ಕದಲ್ಲಿ ಕೂತಿದ್ದಕ್ಕೆ ಸಮಸ್ತದಿಂದ ವ್ಯವಸ್ಥೆ ಮಾಡಕತ್ತೇನೆ ನಾನು ಮನುಷ್ಯ ಅಜ್ಞಾನಿ ರಾಜನು ಮಹಾರಾಜ ಗುರು ಅಂತ ಕುಂತ ನಿಮಗೆ ಮುಕ್ತಿ ಆಗ್ತದೆ ಹೋಗುತ್ತ ಅಂದ್ರೆ ನಾನು ಅಂತ ಕುಂತಾಗ ನನ್ನ ಬಡತನ ಹಿಂಡಿತು ಆ ಗುರು ಅಂತ ಸಂತರ ಅಂತ ಕುಂತ ನನ್ನ ಜನ್ಮ ಹಿಂಡಿತದ ಜನ್ಮ ಮರಣ ಹಿಂಡ್ತದ ಅದಕ್ಕೆ ಮಹಾತ್ಮರ ಸಂಗತಿ ಬಹಳ ಜರೂರಿ ಅದ ನಮ್ಮ ಸಮಸ್ತ ದಾರಿದ್ರ್ಯ ನಮ್ಮ ಸಮಸ್ತ ದುಃಖ ನಮ್ಮ ಜನ್ಮ ಮರಣ ಇವೆಲ್ಲ ಹೋಗಬೇಕು ಅಂತ ಕೇಳಿದರೆ ಸದ್ಗುರುಗಳ ಮಹಾನುಭಾವರ ಸಂತರ ಸಂಗತಿ
संतो दिशंति चक्षुषे भैरवत समुद्यतः संतो बांधवा संतो आत्मा आत्माहमेव च श्रीमद् भागवतदल्लि ಸಂತರ ಏನ್ ತಿಳ್ಕೊಂಡಿದ್ದೀನಿ ಅದು ನನ್ನ ಬಂಧುಗಳ ಆಧಾರ ನನ್ನ ಆತ್ಮ ಆಧಾರ ಅಂತಾನೆ ಕೃಷ್ಣ ಉದ್ಧವನಿಗೆ. ಅದಕ್ಕೆ ಪುಣ್ಯಾತ್ಮರೇ ಶರಣರ ಸಂಗವೇ ಲೇಸು. ಶರಣರ ಸಂಗತಿ ಏನದ, ಸಂತರ ಸಂಗತಿ ಏನದ, ಜಗತ್ತಿನೊಳಗೆ ಅದರ ಕಿಮ್ಮತ್ತು ಕಟ್ಟಲಿಕ್ಕೆ ಬರುವುದಿಲ್ಲ ಅಂತೇಳು ಏನಂದ್ರು ಸಂತ ಮಹಾ ಸಂತ ಮಹಾ ಅಂಥವರ ಸಂಗತಿ ಮಾಡಬೇಕು. ಕೆಟ್ಟವರ ಸಂಗತಿ ಮಾಡಬಾರದು, ಅಭಿಮಾನ ಬರೋರ ಸಂಗತಿ ಮಾಡಬಾರದು, ಗರ್ವ ಬರೋರ ಸಂಗತಿ ಮಾಡಬಾರದು. ಇವೆಲ್ಲ ಕಾಮ ಕ್ರೋಧ ಗರ್ವಗಳು ಎಲ್ಲಿ ಹೋದ್ರೆ ಅವು ಇಳಿತಾವೆ, ಅವು ಇಳಿತಾವೆ. ಅವು ಹೇಳ್ದಾವ ಅಂತ ನಮ್ಮ ಆರೋಗ್ಯ ತಿಳ್ಕೋಬೇಕು. ಬಾಯಾಗ ಥರ್ಮಾಮೀಟರ್ ಹಾಕ್ತಾರೆ, ಸರ್ವ ಏರ್ ತಂದ್ರೆ ದೇವಕನಿಗೆ ಹೋಗ್ಬೇಕು. ಏರಿಲ್ಲ ಅಂದ್ರೆ ಆರೋಗ್ಯವೇ ಹಾಗೆ. ಎಲ್ಲಿ ನಮಗೆ ಅಹಂಕಾರ ಮಮಕಾರ ಇವು ಏರುವುದಿಲ್ಲ ಅದೇನಪ್ಪ ಅಂತ ಕೇಳಿ ಸ್ಥಿತಿ ಒಳ್ಳೇದಿರ್ತದೆ. ಅದು ಮಹಾತ್ಮರ ಸಮೀಪಕ್ಕೆ ಹೋದ್ರೆ ಅದು ಆಗೋದಿಲ್ಲ. ಅದಕ್ಕೆ ನಿತ್ಯ ಪ್ರತಿ ಭಗವಂತನ ಅದೇ ಕೇಳಬೇಕು, ಶರಣರ ಸಂಗತಿ ಕೊಡು ಪರಮಾತ್ಮ, ಮಾನವ ಅವರ ಸಂಗತಿ ಕೊಡು, ಒಳ್ಳೆಯವರ ಸಂಗತಿ ಕೊಡು, ಸಾತ್ವಿಕರ ಕೆಳತನ ಕೊಡು, ನನಗೆ ಮತ್ತೇನು ಬೇಡ. ಅದಕ್ಕೆ ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ಮತ್ತಾವ ಪದವಿಯನ್ನು ಅಲ್ಲೇ, ನಿಮ್ಮ ಶರಣರ ಪಾದವನ್ನು ಅರಿದು ಇಟ್ಟ ಹಿರಿಯ ಪದವಿಯನ್ನು ಕೊಡು ಕೂಡಲು ತಂಡ. ಭಗವನ್ ಹೆಂಗೆ ಕೇಳಿದ್ರೆ ನಾನು ಏನು ಬೇಡಪ್ಪ, ಅವ್ರ ಪಾದ ಹಿಡ್ಕೊಂಡು ಕೂಡಿರ್ತಕ್ಕಂಥ ಮಹಾ ಪದವಿ ಕೊಡು ಅಂತ ಬಸವಣ್ಣ ಕೇಳೇನೆ ಅಂದಮೇಲೆ ಯಾರು ಪ್ರಧಾನಮಂತ್ರಿ, ಪ್ರಧಾನಮಂತ್ರಿ ಕೇಳೇನು, ನಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಕೇಳಂಗಿಲ್ಲ, ಮೇಲೆ ಬರ್ತಾನೆ ಎಲ್ಲ. ಪರಂತು ಪ್ರಧಾನಮಂತ್ರಿ ಕೇಳ್ತಾನೆ, ಬೀಂಗ್ ಪ್ರೈಮ್ ಮಿನಿಸ್ಟರ್, ನಿಮ್ಮ ಶರಣರ ಪಾದವನ್ನು ಅರಿದಿಪ್ಪ ಹಿರಿಯ ಪದವಿಯನ್ನು ಕರುಣಿಸಿ ಕೂಡಲ ಸಂಘ. ಯಾಕೆ ಬಸವಣ್ಣ ಗೊತ್ತು, ಅವರ ಸಂಗತಿ ಇತ್ತು ಅಂದ್ರೆ ನನ್ನ ಕೀರ್ತಿ ಆಗುತ್ತದೆ, ನನ್ನ ಕೀರ್ತಿ ಆಗ್ತದೆ. ಶರಣರು ನಮ್ಮನ್ನು ಎತ್ತಿ ತರುತ್ತಾರೆ, ನಮ್ಮನ್ನ ಮ್ಯಾಲು ಒಯ್ತಾರೆ, ನಮ್ಮನ್ನು ಪರಮಾತ್ಮ ಮಾಡ್ತಾರೆ ಅಂತ ಸಂಗತಿ ಕೊಡುವಂತ ಕೇಳಿದ್ದಾರೆ. ಇವತ್ತು ಅದೇ ವಿಷಯವನ್ನ ಎಲ್ಲ ಪೂಜ್ಯರು ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ. ನಮ್ಮಲ್ಲಿ ಸಮಯ ಒಂದು ಬಹಳ ಅಂತ ಹೇಳಿ ಅದಕ್ಕೆ ನಮ್ಮ ಮಠದ ಮೇಲೆ ಬಹಳ ಪ್ರೀತಿ. ಅವರು ಭಾಷಣ ಕೇಳಕ್ ನೀವು ಯಾರು ಹೇಳಂಗಿಲ್ಲ, ಚೆನ್ನ ಮಾತಾಡ್ತಾರೆ, ಎಲ್ಲರೂ ನಗುತ್ತಾರ ನಗುತ್ತಾರೆ, ನಕ್ಕೊತ್ತೆ ಹೇಳ್ತಾರ. ಯಾರು ನಮ್ಮ ಬೀದರ್ದ ಶಾಸಕ ರಹೀಮ್ ಖಾನ್, ನಾವೇನು ಮಾಡಂಗಿಲ್ಲ ಸುಮ್ಮ ನಾವು ಅಂದ್ರೆ ಠೀಕ ಅಪ್ಪಾಜಿ ಅಂತಾರ. ಠೀಕ ಅಂದ್ರೆ ಏನ್ ಠೀಕ್ ಗೊತ್ತಾಗಿಲ್ಲ, ಠೀಕ ಅಂತಾರ. ಬಹಳ ಪ್ರೀತಿ ಪ್ರೇಮ ನಮ್ಮ ಮೇಲೆ. ಅವ್ರ ಅನಿವಾರ್ಯ ಕಾರಣದಿಂದ ಲೇಟ್ ಆಗಿದೆ, ಅವರು ಅವಾಗೆ ಬರೋರಿದ್ರು, ಅವ್ರು ಬಂದಾರೆ. ಅವರಿಗೆ ಪರಮಾತ್ಮ ಸದ್ಗುರು ಒಳ್ಳೆ ಪಾದ್ಯ ಕೊಡ್ಲಿ ಅಂತ ನಾನು ಕೇಳ್ತಾ ಇದ್ದೆ. ಸನ್ಮಾನಿಸ್ತ್ರಿ ರಹೀಮ್ ಖಾನ್ ಸಾಹೇಬ್ರು, ಶಾಸಕರು ಬೀದರ್, ನಿಗಮ ಮಂಡಳಿಯ ಅಧ್ಯಕ್ಷರು ಕೂಡ ಪೂಜ್ಯಪಾದ ಗುರುದೇವರಿಗೆ ಶಾಲನ್ನು ಹೊರಿಸಿ ಮಾಲಾರ್ಪಣೆಯನ್ನು ಮಾಡಿದ ಶ್ರೀಮಠದ ವತಿಯಿಂದ ಅವರಿಗೆ ಗೌರವಪೂರ್ಣವಾದ ಸತ್ಕಾರ ನಡೀತಾ ಇದೆ.